ಅಖಿಲ್ನ ವಜ್ರದ ವ್ಯಾಪಾರ ತುಂಬಾ ಚೆನ್ನಾಗಿತ್ತು. ಆದ್ರೆ ಮನೆಯಲ್ಲಿ ದುಡ್ಡಿಗಾಗಿ ಯಾವುದೇ ತೊಂದರೆ ಇರಲಿಲ್ಲ. ಆದ್ರೆ ಮದುವೆ ಆಗಿ 5 ವರ್ಷ ಆದರೂ ಅವರಿಗೆ ಮಕ್ಕಳಿರಲಿಲ್ಲ. ಹಾಗಾಗಿ ಅಖಿಲ ಮತ್ತು ಸಿಂಧೂರ ಇಬ್ರು ಮಕ್ಕಳಿಗಾಗಿ ದೇವರಲ್ಲಿ ಬೇಡ್ಕೋತಾ ಇದ್ರು. ಅದೇ ಹೇಳ್ತಾರಲ್ಲ, ಈಶ್ವರ ಮನಸ್ಸು ಮಾಡಿದ್ರೆ ಎಲ್ಲ ಆಗುತ್ತೆ ಅಂತ. ಮದುವೆ ಆಗಿ 5 ವರ್ಷದ ಮೇಲೆ ಇವರ ಮನೆಯಲ್ಲಿ ಒಂದು ಮಗು ಆಗುತ್ತೆ. ಆಸೆ ಪಟ್ಟು ಹರಕೆ ಹೊತ್ತು ಮಗನನ್ನ ಹೆತ್ತಿದ್ರಿಂದ ಇಬ್ರು ತಮ್ಮ ಮಗ ರವಿಯನ್ನು ತುಂಬಾ ಪ್ರೀತಿಯಿಂದ ನೋಡ್ಕೋತಾರೆ, ಎಲ್ಲ ಆಸೆಗಳನ್ನ ಈಡೇರಿಸ್ತಾರೆ. ಅಖಿಲ್ ಮತ್ತು ಸಿಂಧೂರ ಇಬ್ರು ತನ್ನ ಮಗನ ಮೇಲೆ ಪ್ರಾಣವನ್ನೇ ಇಟ್ಕೊಂಡಿರ್ತಾರೆ. ಹೀಗೆ ಮಗನನ್ನು ಸಾಕ್ತಾ ಸಾಕ್ತಾ 16 ವರ್ಷದವನ ಆಗ್ತಾನೆ ಈ ರವಿ. ಪಾಪ, ನಾನು ಸ್ಕೂಲ್ಗೆ ಹೋಗೋದಿಲ್ಲ. ಸ್ಕೂಲ್ಗೆ ಹೋಗೋದಿಲ್ವಾ? ಯಾಕೆ? ಪಾಪ, ನನಗೆ ಸ್ಕೂಲಲ್ಲಿ ಇಷ್ಟ ಇಲ್ಲ, ನನಗೆ ಓದೋಕೆ ಆಗ್ತಾ ಇಲ್ಲ, ಮತ್ತೆ ಟೀಚರ್ ಇಷ್ಟು ಹೋಮ್ವರ್ಕ್ ಕೊಡ್ತಾರೆ, ನನ್ನಿಂದ ಆಗ್ತಾ ಇಲ್ಲ ಪಾಪ. ಅರೆ ನನ್ ಮುದ್ದಿನ ಮಗ, ನೀನು ಸ್ಕೂಲ್ಗೆ ಹೋಗಿ ಓದ್ಬೇಕಂತ ಯಾರು ಹೇಳ್ತಾರೆ? ನೀನು ಕೇವಲ ಸ್ಕೂಲ್ಗೆ ಹೋಗಿ ಒಳ್ಳೆ ಗೆಳೆತನ ಮಾಡು. ಓದೋ ಬಗ್ಗೆ ನಿನ್ಗೇನಾದ್ರೂ ಇಷ್ಟವರೆಗೆ ಕೇಳಿದ್ದೇನಾ? ಈಗ ಕೇಳೋಕೆ ಹೋಮ್ವರ್ಕ್ ನ ವಿಷಯದ ಬಗ್ಗೆ ಹೋಮ್ವರ್ಕ್ ಮಾಡ್ಬೇಡ, ಅದೆಲ್ಲ ಪಾಪ ನೋಡ್ಕೊಳ್ತಾರೆ. ನಿಜಾನ ಪಾಪ, ನೀವು ಬೆಸ್ಟ್ ಫಾದರ್ ಆಫ್ ದ ವರ್ಲ್ಡ್. ಪಾಪ, ಓದೋ ಬಗ್ಗೆ ಯೋಚಿಸ್ತಾನೆ ನನ್ಗೆ ಸ್ಕೂಲ್ನ ಬಗ್ಗೆ ತಿರಸ್ಕಾರ ಬಂದಿತ್ತು, ಆದ್ರೆ ನನ್ಗೆ ಯಾವ್ದೇ ಟೆನ್ಷನ್ ಇಲ್ಲ, ಯಾಕಂದ್ರೆ ನೀವು ನನ್ ಜೊತೆಗಿದ್ದೀರಲ್ಲ. ಕೇಳ್ರಿ, ನೀವ್ ಇದೇನ್ ಹೇಳ್ಬಿಟ್ರಿ? ಹೀಗ್ ಹೇಳಿದ್ರೆ ಅವ್ನ್ ಓದೋದೇ ಇಲ್ಲ ನೋಡಿ, ನೀವು ತುಂಬಾ ತಪ್ಪ್ ಮಾಡ್ತಿದ್ದೀರಿ. ಅರೆ ನೀನ್ ಯಾಕೆ ಚಿಂತಿಸ್ತಾ ಇದ್ದೀಯಾ? ಸ್ಕೂಲ್ ನನ್ನ ಹಣದಿಂದಲೇ ನಡೀತಿದೆ, ನನ್ನದು ಇಷ್ಟು ದೊಡ್ಡ ಎಂಪೈರ್ ಇದೆ, ಈ ಎಲ್ಲ ಹಣ ಸಂಪತ್ತು ಇವನದೇ ಅಲ್ವಾ? ಇಷ್ಟೆಲ್ಲ ಐಷಾರಾಮಿ ನಾನು ಯಾರಿಗಾಗಿ ಕೂಡಿಟ್ಟಿದ್ದೇನೆ? ಯಾವ ಸಂತಾನಕ್ಕಾಗಿ ನಾನಿಷ್ಟು ಸಂಕಟ ಪಟ್ಟಿದ್ದೇನೆ? ಅವನ ದುಃಖ ನೋಡಲು ಸಾಧ್ಯವಿಲ್ಲ. ನಾನು ನನ್ನ ಮಗನ ಭವಿಷ್ಯಕ್ಕಾಗಿ ಹೇಳ್ತಿದ್ದೀನಿ ಅಖಿಲ್, ಅವನನ್ನ ಸ್ವಲ್ಪ ಮುದ್ದ ಮಾಡೋದನ್ನ ಕಮ್ಮಿ ಮಾಡಿ, ನಾವು ಆಮೇಲೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಸುಮ್ನೆ ಸಾಸಿವೆ ಕಾಳನ್ನು ಪರ್ವತ ಮಾಡಬೇಡ. ಹಾಗೆ ಹಾ, ಇಂದು ನನ್ಗೆ ರವಿಗಾಗಿ ಬೈಕ್ ಖರೀದಿಸೋದಿದೆ, ಬೆಳಿಗ್ಗೆ ಈ ರೀತಿ ನನ್ ಮೂಡ್ ಕೆಡಿಸ್ಬೇಡ ಪ್ಲೀಸ್. ಏನಂದ್ರಿ, ಬೈಕು? ನಿಮ್ ಮಗನಿಗಿನ್ನು 16 ವರ್ಷ, ಅವನಿಗೆ ಈಗ್ಲೇ ಬೈಕ್ ಬೇಕಾ? ಸಿಂಧೂರ ಏನೇ ಹೇಳಿದ್ರು ಅಖಿಲ್ಗೆ ಏನು ವ್ಯತ್ಯಾಸ ಆಗ್ತಿರ್ಲಿಲ್ಲ. ಅಖಿಲ್ ಆಫೀಸ್ಗಾಗಿ ತನ್ನ ಕಾರ್ನಲ್ಲಿ ಹೊರಟು ಬಿಡ್ತಾನೆ. ಸ್ವಲ್ಪ ದಿನದಲ್ಲೇ ರವಿಯ ರಿಸಲ್ಟ್ ಬರುತ್ತೆ. ಅಖಿಲ್ ರವಿಗೆ ಬೈಕ್ ಕೊಡ್ಸಿದ್ರಿಂದ ಮತ್ತೆ ಹೆಚ್ಚು ಮುದ್ದು ಮಾಡಿದ್ರಿಂದ ಅವನು 10ನೇ ಕ್ಲಾಸ್ ಅಲ್ಲಿ ಫೇಲ್ ಆಗ್ಬಿಡ್ತಾನೆ. ನೋಡಿದ್ರ, ಉದ್ಧಾರ ಆಯ್ತಲ್ಲ. ಈಗ ನಾನ್ ಹೇಳಿದ್ರೆ ನನ್ ಮಾತೆಲ್ಲಿ ಕೇಳ್ತಿದ್ರಿ, ಅದನ್ನೆಲ್ಲ ಕೂಡಿಸ್ಬೇಡಿ ಅಂತ. ಓದೋ ಟೈಮಲ್ಲಿ ತನ್ನ ಫ್ರೆಂಡ್ಸ್ ಜೊತೆ ಬೈಕಲ್ಲಿ ಸುತ್ತಾಡೋದು ಮತ್ತೆ ಡಿಸ್ಕೋಗ್ ಹೋಗಿ ಟೈಮ್ ಪಾಸ್ ಮಾಡೋದು, ನೋಡಿದ್ರಲ್ಲ ಈಗ ರಿಸಲ್ಟ್. ಅರೆ ಇರ್ಲಿ ಬಿಡು, ಫೇಲ್ ಆದ್ರಿಂದ ಅಂತ ದುರ್ಘಟನೆ ಏನಾಯ್ತು? ರವಿ 10ನೇ ತರಗತಿಯಲ್ಲಿ ಪಾಸ್ ಅಥವಾ ಫೇಲ್, ನಮ್ ಕಂಪನಿಯ ಸಿಇಒ ಅವನೇ ಆಗೋದಲ್ವಾ? ಹಾಗಾಗಿ ಚಿಂತಿಸುವ ಅಗತ್ಯವೇನಿದೆ? ನೋಡು ಮಗು, ಸ್ವಲ್ಪ ವರ್ಷ ಮಜಾ ಮಾಡು, ಆಮೇಲೆ ನಿನ್ಗೆ ನಮ್ ಬಿಸ್ನೆಸ್ ಸಂಭಾಳಿಸಲಿದೆ, ಸರಿನಾ? ಸರಿ ಪಾಪ, ನೀವ್ ಹೇಳಿದಂತೆ ಆಗ್ಲಿ. ಹೀಗೆ ಕೆಲವು ವರ್ಷಗಳು ಕಳೆದು ಹೋಗುತ್ತೆ. ರವಿ ದೊಡ್ಡವನಾಗ್ತಾ ಆಗ್ತಾ ಇನ್ನೂ ಬೇಜವಾಬ್ದಾರಿತನ ಹೆಚ್ಚಾಗುತ್ತೆ. ಸಿಂಧೂರ ಎಷ್ಟೇ ಹೇಳಿದ್ರು ಅವನು ಯಾವುದೇ ಕೆಲಸ ಮಾಡೋಕು ಒಪ್ತಿರ್ಲಿಲ್ಲ. ಹಾಗಾಗಿ ಸಿಂಧೂರ ತನ್ನ ಪತಿ ಅಖಿಲ್ಗೆ ಮತ್ತೊಂದ್ಸರಿ ಹೇಳ್ತಾಳೆ, ನೋಡ್ರಿ, ನೀವು ತುಂಬಾ ದೊಡ್ಡ ತಪ್ಪು ಮಾಡ್ತಿದ್ದೀರಿ. ನೀವು ತನ್ನ ಮಗನ ಮುದ್ದು ಮಾಡೋ ನೆಪದಲ್ಲಿ ಅವನ ಜೀವನ ಹಾಳು ಮಾಡ್ತಿದ್ದೀರಿ. ನಿಮ್ಮ ಮುದ್ದು ಪ್ರೀತಿ ಸ್ಲೋ ಪಾಯ್ಸನ್ ತರ ಅವನ ಭವಿಷ್ಯ ಹಾಳು ಮಾಡ್ತಿದೆ. ಅರೇ ಸೌಭಾಗ್ಯವತಿ, ಅವನ ಭವಿಷ್ಯದ ಬಗ್ಗೆ ನೀನ್ ಯಾಕೆ ಚಿಂತಿಸ್ತಿ? ಅವನನ್ನು ರಕ್ಷಿಸಲು ಅವನ ಅಪ್ಪ ಇದ್ದಾನಲ್ಲ. ಮಜಾ ಮಸ್ತಿ ಮಾಡ್ಲಿ ಬಿಡು, ಕಾಲ ಬಂದಾಗ ಅವನು ಸ್ವಯಂ ಜವಾಬ್ದಾರಿ ಹಾಗೂ ತಿಳುವಳಿಕೆ ಪಡ್ಕೊಳ್ತಾನೆ. ಸಿಂಧೂರ ತನ್ನ ಮಗ ರವಿ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ಲು. ಈಗ ಅವಳಿಗೆ ಗೊತ್ತಾಗಿತ್ತು ರವಿಯನ್ನು ಸರ್ ಮಾಡೋದು ತುಂಬಾ ಕಷ್ಟ ಎಂದು. ಆದ್ರೆ ಅಖಿಲ್ಗೆ ತನ್ನ ಮಗ ಮಾಡ್ತಿರೋದು ತಪ್ಪೆಂದು ಅರ್ಥನೇ ಆಗ್ತಿರ್ಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ರವಿ ಬಳಿ ಕಾಸ್ಟ್ಲಿ ಕಾಸ್ಟ್ಲಿ ಕಾರ್ಗಳು, ಬೈಕು, ಬಟ್ಟೆ, ಒಡವೆ ಬೇಕಾದ್ದೆಲ್ಲ ಇತ್ತು. ಅಖಿಲ್ನ ಈ ತುಂಬಾ ಮುದ್ದು ಪ್ರೀತಿ ರವಿಯನ್ನು ಹಾಳು ಮಾಡಿತ್ತು. ಕೊನೆಗೆ ಎಲ್ರಿಗೂ ಇದೇ ಭಯ ಇತ್ತು ಹೀಗೆಲ್ಲ ಆಗುತ್ತೆಂದು. ಒಂದಿನ ಅಖಿಲ್ ಹೇಳಿದ್ರು ಕೂಡ ರವಿ ಆಫೀಸ್ಗೆ ಹೋಗಕ್ಕೆ ತಯಾರಿರ್ಲಿಲ್ಲ. ರವಿಯ ಈ ವರ್ತನೆ ನೋಡಿ ಅಖಿಲ್ಗೆ ತುಂಬಾ ದುಃಖ ಆಯ್ತು. ಆಮೇಲೆ ನೋಡಿದ್ರೆ ಒಂದಿನ ರವಿ ಒಂದ್ ಹುಡುಗಿನ ಕರ್ಕೊಂಡು ಮನೆಗ್ ಬರ್ತಾನೆ. ಪ್ರಿಯಾ, ಅಮ್ಮನಿಗೆ ನಮಸ್ಕಾರ ಮಾಡು. ನಿಂತ್ಕೊಳ್ಳಿ, ಮೊದ್ಲು ಇದ್ ಹೇಳು, ಈ ಹುಡುಗಿ ಯಾರೆಂದು? ಅಮ್ಮ, ಇವಳು ಪ್ರಿಯಾ, ನಾವಿಬ್ರು ಮದ್ವೆ ಮಾಡ್ಕೊಂಡೆವು. ಏನು ಮದ್ವೆ ಮಾಡ್ಕೊಂಡ್ರಿ? ನಮ್ಗೆ ತಿಳಿಸೋ ಅಗತ್ಯವನ್ನು ಇಲ್ಲ ಅನ್ಕೊಂಡಿರಾ? ಇದ್ರಲ್ಲಿ ಹೇಳೋಕೇನಿದೆ ಪಾಪ, ಮನಸ್ಸಾಯ್ತು ಅದಕ್ಕೆ ಮದ್ವೆ ಮಾಡ್ಕೊಂಡೆವು. ಜಸ್ಟ್ ಚಿಲ್. ಈಗ ತಿಳಿತಲ್ಲ ನಿಮ್ಗೆ ಯಾಕಿಷ್ಟು ಹೈಪರ್ ಆಗ್ತೀರಿ ನೀವು ಪಾಪ? ನೀವಂತೂ ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ?
ಇವತ್ತು ಮೊದಲನೇ ಬಾರಿ ಅಖಿಲ್ಗೆ ಅರ್ಥ ಆಯ್ತು ರವಿ ಮಾಡ್ತಿರೋದು ತಪ್ಪೆಂದು. ಸಿಂಧೂರಳ ಮಾತು ಸರಿ ಎಂದು ಈಗ ಅರ್ಥ ಆಯ್ತು. ಅತಿಯಾದ ಮುದ್ದು ಪ್ರೀತಿಯಿಂದ ಅವ್ರ ಮಗ ಹಾಳಾಗಿದ್ದಾನೆಂದು ನಿಜಾಂಶ ಗೊತ್ತಾದ್ಮೇಲೆ ಅಖಿಲ್ ತನ್ನ ಮಗನಿಗೆ ಹೇಳ್ತಾನೆ, ನೋಡು ಮಗು, ಆದದ್ದು ಆಗಿ ಹೋಯಿತು. ಈಗ ನೀನು ಮದ್ವೆ ಮಾಡ್ಕೊಂಡಿದ್ದೀಯ, ಪ್ರಿಯಾಳ ಜವಾಬ್ದಾರಿ ನಿನ್ನದು. ನಾಳೆಯಿಂದ ನೀನು ನನ್ನ ಜೊತೆ ಆಫೀಸ್ಗೆ ಬರಬೇಕು. ಪಾಪ, ನಿಮ್ಗೆ ತಿಳಿದಿದೆ ನನ್ಗೆ ಕೆಲಸ ಮಾಡೋದು ಹಿಡಿಸೋಲ್ಲ. ಹಾಗೆ ಈಗ ನಂದು ಆಟವಾಡೋ ಮಜವಾಡೋ ದಿನ ಪಾಪ. ಆಟಾಡೋ ಮಕ್ಕಳು ತನ್ನ ಅಪ್ಪ ಅಮ್ಮನಿಗೆ ಹೇಳ್ದೆ ಮದ್ವೆ ಮಾಡ್ಕೊಳ್ಳೋದಿಲ್ಲ. ನಿಂದೀಗ ತುಂಬಾ ಜಾಸ್ತಿ ಆಯ್ತು, ನಾಳೆಯಿಂದ ಆಫೀಸ್ಗೆ ಹೋಗ್ಬೇಕಷ್ಟೇ. ಈಗ ಅಖಿಲ್ ಮತ್ತು ರವಿಯ ಮಧ್ಯೆ ವಾದ ವಿವಾದ ಆಗುತ್ತೆ. ಇದ್ದಕ್ಕಿದ್ದ ಹಾಗೆ ಆಗ ಅಖಿಲ್ಗೆ ತಲೆನೋವು ಶುರುವಾಗುತ್ತೆ. ಅಖಿಲ್ ನನ್ನು ತಕ್ಷಣ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಲಾಗುತ್ತೆ. ಆಗ ಗೊತ್ತಾಗುತ್ತೆ ಅವನ ಹೃದಯದಲ್ಲಿ ರಂಧ್ರ ಇದೆ, ಅವನಿಗೆ ತುಂಬಾ ರೆಸ್ಟ್ ಬೇಕು ಎಂದು. ಇನ್ನೂ ದಿನ ರಾತ್ರಿ ಕೆಲಸ ಮಾಡ್ತಾನೆ ಇರಿ, ಈಗ ಡಾಕ್ಟರು ಹಾಸಿಗೆಯಿಂದ ಎದ್ದೇಳಲೇಬಾರದು ಅಂದಿದ್ದಾರೆ. ಮಗನಿಗಂತೂ ನೀವ್ ಏನೂ ಕಲ್ಸಿಲ್ಲ, ಈಗ ಈ ಬಿಸ್ನೆಸ್ ಯಾರು ನೋಡ್ಕೋತಾರೆ? ಈ ನಿಮ್ಮ ಮುದ್ದಿನ ಮಗನ್ನ ನಂಬೋದಾದ್ರೂ ಹೇಗೆ? ಈಗ ನಮ್ಮನ್ ಯಾರು ನೋಡ್ಕೋತಾರೆ ವಯಸ್ಸಾದ್ಮೇಲೆ? ನನ್ನಿಂದ ತಪ್ಪಾಯ್ತು ಸಿಂಧೂರ, ನಾನು ಎಣಿಸಿರ್ಲಿಲ್ಲ ನನ್ಗೆ ಈ ಪರಿಸ್ಥಿತಿ ಎದುರಿಸಬೇಕಾಗುತ್ತೆಂದು. ಒಂದೊಮ್ಮೆ ನನ್ಗೇನಾದ್ರೂ ಆದ್ರೆ ನಿಮ್ಮಿಬ್ಬರ ಗತಿಯೇನು? ಈ ಜೀವನದಲ್ಲಿ ಯಾವುದೇ ನಂಬಿಕೆ ಇಲ್ಲ ಅಖಿಲ್, ಇವತ್ತಿಲ್ಲ ಅಂದ್ರೆ ನಾಳೆ ಅಂತೂ ನಾವು ಹೋಗ್ಲೇಬೇಕು. ಆದ್ರೆ ನಾವು ನಮ್ಮ ಮಗನಿಗೆ ಪ್ರಪಂಚದಲ್ಲಿ ಹೇಗೆ ಬದುಕಬೇಕು ಅನ್ನೋದನ್ನ ಒಂದಾದ್ರೂ ಕಲ್ಸಿದೀವಾ? ನೀವು ಯೋಚಿಸಿದ್ದೀರಾ ನಾವ್ ಇಲ್ಲ ಅಂದ್ರೆ ಅವ್ನ ಗತಿ ಏನು ಅಂತ? ಅವ್ನ ಇಲ್ಲಿ ತನಕ ಯಾವುದೇ ಕೆಲ್ಸಾನು ಕಲ್ತಿಲ್ಲ, ಓದೋದನ್ನು ಕಂಪ್ಲೀಟ್ ಮಾಡಿಲ್ಲ. ಇವತ್ತು ಅವ್ನ ಹೆಂಡತಿ ಬಂದಿದ್ದಾಳೆ, ನಾಳೆ ಮಕ್ಕಳು ಆಗ್ತಾವೆ, ಯಾರು ನೋಡ್ಕೋತಾರೆ ಅವ್ರನ್ನೆಲ್ಲ? ನೀನ್ ಹೇಳೋದು ನಿಜ, ಆದ್ರೆ ಚಿಂತಿಸ್ಬೇಡ, ನಾನಿಷ್ಟು ಸಂಪತ್ತು ಕೂಡಿಟ್ಟಿದ್ದೇನೆ, ಅವನಿಗೆ ಏನು ಸಮಸ್ಯೆ ಬರೋ ಹಾಗಿಲ್ಲ. ನೋಡ್ರಿ ಅಖಿಲ್, ನಾಳೆ ನಾವ್ ಇರ್ಲಿ ಇಲ್ದೆ ಇರ್ಲಿ ಅವನ್ ಜೀವನ ಅವನ್ ಮಾಡೋದನ್ ಕಲಿಬೇಕು. ಆದ್ರೆ ನಿಮ್ ಮಗ ಇದನ್ನೆಲ್ಲ ಕಲ್ತೇ ಇಲ್ಲ, ಮತ್ತೆ ನೀವ್ ಅದನ್ನೆಲ್ಲ ಕಲ್ಸೋಕೂ ಬಿಡ್ಲಿಲ್ಲ, ಮತ್ತೆ ತನ್ ಮಗ ಆಫೀಸ್ ಅಲ್ಲಿ ತನ್ ತಂದೆ ಜೊತೆ ಕೂರೋಕೂ ತಯಾರಿಲ್ಲ. ನಿಮ್ಗ ಅನ್ಸುತ್ತ ನೀವ್ ಸಂಪಾದಿಸಿರೋ ಸಂಪತ್ತನ್ನ ಅವನ್ ಉಳಿಸ್ಕೋತಾನೆ ಅಂತ? ಅವನು ಹಾಳಾಗ್ಬಿಟ್ಟಿದ್ದಾನೆ, ನಿಮ್ಮ ಸಂಪತ್ತನ್ನೆಲ್ಲ ಹಾಳ್ ಮಾಡ್ತಾನೆ. ಈ ಹಣ ಎಲ್ಲ ಖಾಲಿ ಆದ್ಮೇಲೆ ಅವನ್ ಏನ್ ಮಾಡ್ತಾನೆ? ನಿಮ್ಗೆಲ್ಲ ಇದ್ ಹೇಗ್ ಅರ್ಥ ಆಗುತ್ತೆ ಬಿಡಿ. ನೋಡ್ರಿ, ಪ್ರತಿ ಅಪ್ಪ ಅಮ್ಮನ ಜವಾಬ್ದಾರಿ ಏನಂದ್ರೆ ಈ ಜಗತ್ತಿಂದ ಹೋಗೋಕ್ ಮುಂಚೆ ತನ್ನ ಮಗನಿಗೆ ಈ ಜಗತ್ತಲ್ಲಿ ಜೀವಿಸೋದನ್ನ ಕಲಿಸ್ಬೇಕು. ನೀವು ನಿಮ್ ಮಗನಿಗೆ ಇದನ್ನೆಲ್ಲ ಕಲ್ಸಿದೀರಾ? ಸಿಂಧೂರಳ ಮಾತನ್ನು ಕೇಳಿ ಅಖಿಲ್ಗೆ ತುಂಬಾ ಭಯವಾಗುತ್ತೆ. ಅಖಿಲ್ ಮನಸ್ಸಲ್ಲೇ ತನ್ನಂತಾನು ಬೈಕೋತಾ ಇರ್ತಾನೆ. ಸ್ವಲ್ಪ ದಿನದಲ್ಲೇ ಅವನ ಆರೋಗ್ಯ ಸುಧಾರಿಸಿದ್ರಿಂದ ಹಾಸ್ಪಿಟಲ್ ಇಂದ ಮನೆ ಕರ್ಕೊಂಡ್ ಬರ್ತಾರೆ. ಅಖಿಲ್ ಮನೆಗ್ ಬಂದ್ಮೇಲೆ ಸಿಂಧೂರ ತನ್ ಮಗನಿಗೆ ಹೇಳ್ತಾಳೆ, ನೋಡು ಮಗ್ನೆ, ನೀನು ನಿನ್ನ ಇಷ್ಟದಂತೆ ಮಾಡು, ಮತ್ತೆ ನೀನು ಎಲ್ಲವನ್ನು ನಿನ್ ಇಷ್ಟದಂತೆ ಮಾಡಿದೀಯ. ನನ್ಗನ್ಸತ್ತೆ ನಮ್ಮ ಅಗತ್ಯ ಈಗ ನಿನ್ಗಿಲ್ಲ ಎಂದು, ಹಾಗಾಗಿ ನಾವ್ ನಿರ್ಧಾರ ಮಾಡಿದ್ದೀವಿ, ನೀನಿನ್ನು ಈ ಮನೇಲಿ ಇರಬಾರ್ದೆಂದು. ಪಾಪ, ಏನ್ ತಮಾಷೆ ಮಾಡ್ತಿದ್ದೀರಾ? ಇದು ತಮಾಷೆ ಅಲ್ಲ, ಸತ್ಯ. ನೋಡಿ ಪಾಪ, ನಾನ್ ತಮಾಷೆಯ ಮೂಡ್ ನಲ್ಲಿಲ್ಲ. ನೀವು ಆದಷ್ಟು ಬೇಗ ನನ್ಗೆ 5 ಲಕ್ಷ ರೂಪಾಯಿ ಕೊಡಿ. ನಮ್ಗೆ ಹನಿಮೂನಿಗೆ ಹೋಗೋಕೆ ಸಿಂಗಾಪುರದ ಟಿಕೆಟ್ ಬುಕ್ ಮಾಡೋಕಿದೆ. 5 ಲಕ್ಷ ರೂಪಾಯಿ ಏನು, ಇನ್ ಮುಂದೆ ನಿನ್ಗೆ ಚಿಕ್ಕಾಸು ಸಹ ಸಿಗೋಲ್ಲ. ಒಂದು ಮಾತನಾಡದೆ ನಿನ್ ಬ್ಯಾಗ್ ಪ್ಯಾಕ್ ಮಾಡು, ಹೊರಡು ಇಲ್ಲಿಂದ. ಪಾಪ, ನೀವು ಪ್ರಿಯಾಳ ಎದುರು ನನ್ನ ಇನ್ಸಲ್ಟ್ ಮಾಡ್ತಿದ್ದೀರಾ? ಸಾಕಾಯ್ತು ನಿಮ್ ತಮಾಷೆ, ಬಂದ್ ಮಾಡಿ ನಿಮ್ ತಮಾಷೆ. ತಮಾಷೆ ನೀನು ನಮ್ಮೊಂದಿಗೆ ಮಾಡಿದ್ದಿ ಮಗು, ನಿನ್ನನ್ನು ಮುದ್ದು ಮಾಡಿದ್ದು ನಮ್ ತಪ್ಪೇನು? ನೀನು ನಮ್ಮ ಭಾವನೆಗಳನ್ನು ಹೊಸಕ್ಕೆ ಪುಂಡತನ ತೋರಿಸ್ತಿದ್ಯ. ಮಕ್ಕಳು ಅಪ್ಪ ಅಮ್ಮನಿಗೆ ಮುದಿ ಪ್ರಾಯದಲ್ಲಿ ಆಶ್ರಯವಾಗ್ತಾರೆ, ಆದ್ರೆ ನೀನು ನಿನ್ನನ್ನು ನನ್ನ ಮಗ ಅನ್ನೋಕೆ ನನ್ಗೆ ನಾಚಿಕೆ ಆಗ್ತದೆ. ಓದು ನಿನ್ನಿಂದ ಆಗ್ಲಿಲ್ಲ, ಹಾಗೆ ಕೆಲ್ಸ ನೀನು ಕಲೀಲಿಲ್ಲ, ಜವಾಬ್ದಾರಿಯ ಬಗ್ಗೆ ಅರ್ಥನೇ ತಿಳಿದಿಲ್ಲ. ಆದ್ರೆ ಸಾಹೇಬ್ರು ಮದುವೆ ಮಾಡ್ಕೊಂಡು ಬಂದಿದ್ದಾರೆ. ಪಾಪ, ಇನ್ನು ನೀವು ಒಂದ್ ಶಬ್ದಾನೆ ಹೇಳಿದ್ರೆ ನಾನು ನಿಜವಾಗ್ಲೂ ಮನೆ ಬಿಟ್ಟು ಹೋಗ್ತೇನೆ. ಆಹಾ, ಹೋಗೋ, ನಾನು ಅದನ್ನೇ ಹೇಳ್ತಿದ್ದೀನಿ, ಹೋಗು. ಎಲ್ಲಾದ್ರೂ 2 ಕಾಸು ಗಳಿಸಿ ತೋರಿಸು, ಪರಿಶ್ರಮ ಮಾಡು, ತಂದೆಯ ಆಶ್ರಯವಿಲ್ಲದೆ ಸಮಾಜವನ್ನು ನೋಡೋ ಪ್ರಯತ್ನ ಮಾಡು, ಆಗ ನಿನ್ಗೆ ತಿಳಿಯುತ್ತೆ ಬದುಕು ಎಷ್ಟು ದುಸ್ತರವೆಂದು. ತಂದೆಯ ಮಾತನ್ನು ಕೇಳಿ ರವಿ ಸಿಟ್ಟಿನಿಂದ ತನ್ನ ಪತ್ನಿಯನ್ನು ಕರ್ಕೊಂಡು ಮನೆಯಿಂದ ಹೊರಗೆ ಹೋಗ್ತಾನೆ. ಬಹಳ ಕಷ್ಟದಿಂದ ರವಿಗೆ ಒಂದು ಬಾಡಿಗೆ ಮನೆ ಸಿಗುತ್ತೆ. ನಂತರ ಅವನು ಕೆಲಸ ಹುಡುಕ್ತಾನೆ. ಆದ್ರೆ ರವಿಯ ಬಳಿ ಡಿಗ್ರಿ, ಅನುಭವ ಮತ್ತೆ ಕೆಲಸ ಮಾಡುವ ಕೌಶಲ್ಯ ಯಾವುದೂ ಇರೋದಿಲ್ಲ. ಹಾಗಾಗಿ ರವಿಗೆ ಯಾವುದೇ ಕೆಲಸ ಸಿಗೋದಿಲ್ಲ. ರವಿ ದಿನಾ ಕೆಲಸ ಹುಡುಕ್ತಾ ಇರ್ತಾನೆ. ಕೆಲಸ ಸಿಗದೇ ಇರೋದ್ರಿಂದ ನಿರಾಶನಾಗಿ ಮನೆಗ್ ಬರ್ತಾನೆ. ನೋಡ್ತಾ ನೋಡ್ತಾ 1 ತಿಂಗಳು ಕಳೆದು ಹೋಗುತ್ತೆ. ಮತ್ತೆ ಬಾಡಿಗೆ ಕೂಡ ಮನೆ ಮಾಲೀಕರು ಕೇಳ್ತಾರೆ. ಬಾಡಿಗೆ ಕೊಡೋದಾಗಿರ್ಲಿ, ಮನೆಯಲ್ಲಿ ತಿನ್ನೋ ಕೂಡ ಏನೂ ಇರೋದಿಲ್ಲ. ಅವನಿಗೆ ಕೆಲಸ ಸಿಗುವಂತ ಲಕ್ಷಣಗಳು ಕಾಣ್ತಾನೆ ಇರ್ಲಿಲ್ಲ. ಹಾಗಾಗಿ ಹತಾಶನಾಗಿ ಕೂತ್ಕೊಂಡಿದ್ದ. ಆಗ ಅವನಿಗೆ ನೆನಪಾಗುತ್ತೆ ಇವತ್ತು ಅಪ್ಪನ ಜನ್ಮದಿನ ಎಂದು. ಆದ್ರೆ ಅವನಿಗೆ ಮನಸ್ಸಿನಲ್ಲೇ ಗಿಲ್ಟಿ ಫೀಲ್ ಆಗ್ತಿತ್ತು.
ಅಪ್ಪನಿಗೆ ಯಾವ ಬಾಯಿಂದ ಕೇಳಲಿ ಎಂದು. ಅವನು ಮನೆಯಲ್ಲಿ ಜೇಬೆಲ್ಲ ಹುಡುಕಿದ್ರೆ 10 ರೂಪಾಯಿ ಸಿಕ್ತು. ಅದರಿಂದ ಒಂದು ಹೂ ತಗೊಂಡು ಪೇಪರಲ್ಲಿ ಹ್ಯಾಪಿ ಬರ್ತ್ಡೇ ಅಪ್ಪ ಅಂತ ಬರ್ಕೊಂಡು ಮನೆ ಕಡೆ ಹೊರಟ. ಪಾಪನನ್ನು ಯಾವ ರೀತಿಯಲ್ಲಿ ಎದುರಿಸೋದು ನಾನು? ನನ್ನಿಂದ ಅವರನ್ನು ಎದುರಿಸೋಕೆ ಸಾಧ್ಯವಿಲ್ಲ. ಈ ಹೂಗಳನ್ನ ಬಾಗಿಲು ಹೊರಗಿಟ್ಟು ಹಂತಿರುಗ್ತೇನೆ. ರವಿ ಬಾಗ್ಲಲ್ಲಿ ಹೂವಿಡೋಕೆ ಅಂತ ಹೋದಾಗ ಅಪ್ಪ ಅಮ್ಮನ ಧ್ವನಿ ಹೊರಗಡೆ ಕೇಳಿಸುತ್ತೆ ಅವನಿಗೆ. ನನ್ ಗೊತ್ತು ರವಿ ಎಷ್ಟು ಕಷ್ಟದಲ್ಲಿದ್ದಾನೆಂದು. ನನ್ನ ಅವನಿಗೆ ಹೇಗೆ ತಿಳಿಸೋದು ಇನ್ನು ನಾನು ಸ್ವಲ್ಪ ದಿನದ ಅತಿಥಿ ಎಂದು? ನಾನು ಸಾಯೋಕ್ ಮುಂಚೆ ಅವನು ತನ್ನ ಜವಾಬ್ದಾರಿ ತಿಳಿಯಬೇಕೆಂದು ನನ್ನ ಬಯಕೆ. ಅದಕ್ಕಾಗಿ ಅವನನ್ನು ಮನೆಯಿಂದ ಹೊರಗೆ ಕಳುಹಿಸಿದ್ದು. ನೀವು ಮಾಡಿದ್ದು ಸರಿ ಕಣ್ರಿ. ಒಮ್ಮೊಮ್ಮೆ ಮಕ್ಕಳ ಒಳ್ಳೆ ಭವಿಷ್ಯಕ್ಕಾಗಿ ನಾವು ಗಟ್ಟಿ ನಿರ್ಧಾರ ಮಾಡ್ಲೇಬೇಕಾಗುತ್ತೆ. ಇವತ್ತಿಲ್ಲ ಅಂದ್ರೆ ನಾಳೆನಾದ್ರೂ ನಮ್ಮ ಮಗ ಸರಿಯಾಗ್ತಾನೆ ಅನ್ನೋ ನಂಬಿಕೆ ಇದೆ. ನಾವ್ ಏನೇ ಮಾಡಿದ್ರು ಅವನು ಒಳ್ಳೇದಕ್ಕಾಗೇ ಮಾಡಿದ್ದೀವಿ. ಅವರ ಅಮ್ಮ ಅಪ್ಪನ ಮಾತು ಕೇಳಿ ರವಿಗೆ ಎಲ್ಲವೂ ಅರ್ಥ ಆಯ್ತು. ನಂತರ ರವಿ ಏನೋ ಯೋಚನೆ ಮಾಡ್ಕೊಂಡು ಅಪ್ಪ ಅಮ್ಮನಿಗೆ ಹೇಳ್ತಾನೆ. ಪಾಪ, ನಾನ್ ನಿಮ್ಮೆಲ್ಲ ಮಾತು ಕೇಳಿಸ್ಕೊಂಡೆ. ನೀವೇನು ಮಾಡಿದ್ರು ಅದೆಲ್ಲ ನನ್ನ ಒಳಿತಿಗಾಗಿ. ಈಗ ನನ್ ಕರ್ತವ್ಯ, ನಾನು ನಿಮ್ಗಾಗಿ ಏನಾದ್ರೂ ಮಾಡ್ಬೇಕು. ಪಾಪ, ನಾನ್ ನಿಮ್ಗೇನು ಆಗೋಕೆ ಬಿಡೋಲ್ಲ. ನಿಮ್ಮನ್ನು ಚಿಕಿತ್ಸೆಗಾಗಿ ಅಮೆರಿಕ ಕರ್ಕೊಂಡು ಹೋಗ್ತೀನಿ. ಇನ್ ಮುಂದೆ ನಿಮ್ ಬಿಸ್ನೆಸ್ ಹಾಗೂ ಮನೆಯ ಜವಾಬ್ದಾರಿ ನನ್ನದು. ನೀವು ವಿಶ್ರಾಂತಿ ತಗೊಳ್ಳಿ ಪಾಪ. ವಿಳಂಬವಾದ್ರೂ ತಡವಾಗಿಲ್ಲ ಮಗು. ನಿನ್ ಮಾತು ಕೇಳಿ ನನ್ಗೆಯೂ ಖುಷಿ ಆಯ್ತು. ಪಾಪ, ಹ್ಯಾಪಿ ಬರ್ಡೇ. ಈ ಹೂ ನಾನ್ ನಿಮ್ಗಾಗಿ ತಂದಿದ್ದೇನೆ. ನೋಡಿದ್ಯಾ ಭಾಗ್ಯವತಿ, ನನ್ ಮಗ ಎಷ್ಟು ತಿಳುವಳಿಕೆಯವನಾಗಿದ್ದಾನೆ. ಇವನು ನನ್ಗಾಗಿ ಹೂ ತಗೊಂಡ್ ಬಂದಿದ್ದಾನೆ. ಪಾಪ, ಒಂದು ವಿಷಯ ಹೇಳ್ತೇನೆ, ನೀವ್ ಹೇಳ್ತಿದ್ದು ನಿಜ. ನಾನು ನನ್ ಗೆಳೆಯರೊಂದಿಗೆ ಟೈಮ್ ಪಾಸ್ ಮಾಡ್ಕೊಂಡು ನನ್ನನ್ನು ಸ್ಮಾರ್ಟ್ ಅನ್ಕೊಂಡಿದ್ದೆ. ಆದ್ರೆ ನನ್ನಲ್ಲಿದ್ದ ಹಣ ಮುಗಿದ ಕೂಡ್ಲೇ ಆ ಎಲ್ಲಾ ಗೆಳೆಯರು ಮಾಯವಾದ್ರು. ನನ್ಗೆ ಸಹಾಯ ಅಗತ್ಯ ಬಿದ್ದಾಗ ಯಾರೂ ನನ್ ಬಳಿ ಬರ್ಲಿಲ್ಲ ಪಾಪ. ಈಗ ನನ್ಗೆ ತಿಳಿಯಿತು, ತಂದೆ ತಾಯಿಯರು ತನ್ನ ಮಕ್ಕಳಿಗೆ ಗದರಿಸೋದು ಅವರ ಒಳಿತಿಗಾಗಿಯೇ ಎಂದು. ತಂದೆ ತಾಯಿಯ ಗದರಿಕೆ ಕೂಡ ಮಕ್ಕಳಿಗೆ ಆಶೀರ್ವಾದದಂತೆ. ರವಿಯ ಬಾಯಲ್ಲಿ ಇಂತಹ ಮಾತನ್ನು ಕೇಳಿ ಸಿಂಧೂರ ಅವನನ್ನ ತಪ್ಪು ಬಿಡ್ತಾಳೆ. ಬುದ್ಧಿ ಬಂದಾಗ್ಲೇ ಬೆಳಕು ಕಾಣೋದು ಮಗು. ನೀನು ನೋಡ್ತಾ ಇರು, ಆದಷ್ಟು ಬೇಗ ನಾನು ನಿನ್ಗೆಲ್ಲ ತಿಳಿಸ್ತೇನೆ. ನೀನು ಖಂಡಿತ ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ತೀಯ, ನಿನ್ನ ತಂದೆಯಂತೆ. ಹಾ ಪಾಪ, ನಾನು ಪರಿಶ್ರಮ ಮಾಡಲು ತಯಾರಿದ್ದೇನೆ. ಇಂದಿನಿಂದ ನಾನು ಮಾಲೀಕನಲ್ಲ, ಒಬ್ಬ ಎಂಪ್ಲಾಯರ್ ಆಗಿ ನಿಮ್ ಕಂಪನಿ ಜಾಯಿನ್ ಆಗ್ತೀನಿ. ಮತ್ತೆ ನಾನು ಪ್ರತಿ ತಿಂಗಳು ನಿಮ್ಮಿಂದ ಸ್ಯಾಲರಿ ತೆಗೆದುಕೊಂಡು ಅದೇ ಬಾಡಿಗೆ ಮನೆಯಲ್ಲಿ ಇರ್ತೀನಿ. ಎಷ್ಟರವರೆಗೆ ನಾನು ನಿಮ್ಮ ಮಗನಾಗಲು ಸಮರ್ಥನಾಗೋದಿಲ್ವೋ ಪಾಪ, ಅಷ್ಟರವರೆಗೆ ನಾನು ಅದೇ ಬಾಡಿಗೆ ಮನೆಯಲ್ಲಿ ಇರ್ತೀನಿ. ಇದೆಲ್ಲ ಆದ್ಮೇಲೆ ರವಿ ಎಲ್ಲವನ್ನೂ ಅರ್ಥ ಮಾಡ್ಕೋತಾನೆ. 6 ತಿಂಗಳೊಳಗೆ ಬಿಸ್ನೆಸ್ ನ ಎಲ್ಲಾ ಕೆಲ್ಸಾನು ಕಲ್ತ್ಕೋತಾನೆ. ಮತ್ತೆ ರವಿ ಮನೆಗೆ ವಾಪಸ್ ಬರ್ತಾನೆ. ರವಿ ಮನೆಗ್ ಬಂದದನ್ ನೋಡಿ ಸಿಂಧೂರ ಮತ್ತು ಅಖಿಲ್ ಗೆ ತುಂಬಾ ಖುಷಿ ಆಗುತ್ತೆ. ಈಗ 4 ಜನ ಖುಷಿಯಿಂದ ತಮ್ಮ ಜೀವನವನ್ನ ನಡೆಸ್ತಿದ್ದಾರೆ. ಸೋನು ತಮ್ಮ ಪತ್ನಿ ಮತ್ತು ಬೇಟಿ ರಾಣಿಯ ಜೊತೆ ಒಂದು ಚಿಕ್ಕ ಮನೆಯಲ್ಲಿ ವಾಸವಾಗಿದ್ದ. ಸೋನು ಬಟ್ಟೆ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ಮತ್ತು ತುಂಬಾ ಕಷ್ಟದಲ್ಲಿ ತನ್ನ ದಿನವನ್ನು ಕಳೆಯುತ್ತಿದ್ದ. ಏನ್ರಿ ಗೊರಕೆ ಹೊಡಿತ ಮಲ್ಗಿದ್ದೀರಾ? ಮದ್ವೆಗ್ ಬಂದಿರೋ ಮಗಳಿದ್ದಾಳೆ, ನಿಮಗ್ ನೋಡಿದ್ರೆ ಸುಖನಿದ್ರೆ. ಏನಾಯ್ತು, ಯಾಕೆ ಬೆಳಿಗ್ಗೆ ಕೂಗಾಡ್ತಾ ಇದ್ದೀರಿ? ಮತ್ತೆ ಕೂಗಾಡದೆ ಇನ್ನೇನ್ ಮಾಡ್ಲಿ? ನಿಮಗಂತೂ ಮಗಳ ಮದ್ವೆ ಬಗ್ಗೆ ಚಿಂತೆನೇ ಇಲ್ಲ. ಮಗಳು ಮದ್ವೆಗ್ ಬಂದಿದ್ದಾಳೆ, ಜವಾಬ್ದಾರಿ ಬೇಡ್ವಾ? ಜವಾಬ್ದಾರಿ ನನ್ಗಿದೆ, ಒಳ್ಳೆ ಸಂಬಂಧ ಬರ್ಬೇಕಲ್ವಾ? ಪಕ್ಕದಲ್ಲಿ ಸುನೀತಾ ಇದ್ದಾಳಲ್ಲ, ಅವಳೊಂದು ಸಂಬಂಧ ಹೇಳಿದ್ದಾಳೆ. ಹೇಳ್ತಿದ್ಲು ಹುಡುಗ ತುಂಬಾ ಚೆನ್ನಾಗಿದ್ದಾನೆ, ನಾಳೆ ಅವರು ರಾಣಿ ನೋಡೋಕೆ ನಮ್ಮನೆಗ್ ಬರ್ತಾರಂತೆ. ಅದೆಲ್ಲ ಸರಿ, ಆದ್ರೆ ಮದುವೆಗೆ ಹಣ ಕೂಡ ಬೇಕಲ್ವಾ? ಜೀವನ ಸಾಗಿಸುವುದೇ ತುಂಬಾ ಕಷ್ಟದಲ್ಲಿ ಹಾಗಿರುವಾಗ ರಾಣಿಯ ಮದುವೆಗೆ ಎಲ್ಲಿಂದ ಹಣ ತರ್ಲಿ? ಮಾರನೇ ದಿನ ರಾಣಿಯನ್ನು ನೋಡಲು ಹುಡುಗನ್ ಕಡೆಯವರು ಬರ್ತಾರೆ. ನೋಡ್ರಿ ನಿಮ್ಮ ಹುಡುಗಿ ನಮ್ಗಿಷ್ಟ ಆಗಿದ್ದಾಳೆ, ಈಗ ಮುಂದಿನ ಮಾತಾಡೋಣ. ನನ್ನ ಮಗ ಇಂಜಿನಿಯರ್, ಹಾಗೆ ವರದಕ್ಷಿಣೆಯ ವಿರುದ್ಧವಾಗಿದ್ದಾನೆ. ಆದ್ರೂ ನೀವು ಗಿಫ್ಟ್ ರೂಪದಲ್ಲಿ 20 ತೊಲ ಚಿನ್ನ, 5 ಲಕ್ಷ ದುಡ್ಡು ಮತ್ತು ಒಂದ್ ಕಾರ್ ಕೊಟ್ರೆ ನಾವು ತಗೋತೀವಿ. ಹುಡುಗನ್ ಕಡೆಯವರ ವರದಕ್ಷಿಣೆಯ ಡಿಮ್ಯಾಂಡ್ ಕೇಳಿ ಎಲ್ಲರೂ ದಂಗಾಗುತ್ತಾರೆ. ಹುಡುಗ ಚೆನ್ನಾಗಿದ್ದಾನೆ, ಚೆನ್ನಾಗಿ ಓದಿದ್ದಾನೆ, ಒಳ್ಳೆ ಕೆಲ್ಸದಲ್ಲಿದ್ದಾನೆ. ಅದೆಲ್ಲ ಸರಿ, ಆದ್ರೆ ಮಗಳ ವರದಕ್ಷಿಣೆಗೆ ನಾನು ಎಲ್ಲಿಂದ ಹಣ ತರ್ಲಿ? ವರದಕ್ಷಿಣೆ ಕೊಡದೆ ನಮ್ ಹುಡುಗಿ ಜೊತೆ ಯಾರೂ ಮದ್ವೆ ಆಗೋದಿಲ್ಲ. ವರದಕ್ಷಿಣೆ ಅಂತೂ ಕೊಡ್ಲೇಬೇಕಲ್ವಾ? ಈ ಸಂಬಂಧ ತಪ್ಪೋದ್ರೆ ಒಳ್ಳೆ ಸಂಬಂಧ ಸಿಗೋದು ತುಂಬಾ ಕಷ್ಟ. ಹೇಗಾದ್ರೂ ಮಾಡಿ ವರದಕ್ಷಿಣೆ ಕೊಡ್ಲೇಬೇಕು ಇವರಿಗೆ. ಸೇಠ್ ನಿಂದ ಸಾಲ ಕೇಳಿದ್ರು, ಇಷ್ಟೆಲ್ಲ ಸಾಲ ಕೊಡ್ಲಿಕ್ಕಿಲ್ಲ ಅವರು.
ಸೋನು ತಮ್ಮ ಅಂಗಡಿ ಮಾಲೀಕನೊಂದಿಗೆ ಮಾತಾಡುತ್ತಾನೆ. ಆದ್ರೆ ಅವರು ಹಣ ಕೊಡೋದಕ್ಕೆ ನಿರಾಕರಿಸ್ತಾರೆ. ಸೋನು ಮನೆಗೆ ವಾಪಸ್ ಬಂದಾಗ ಮಮತಾ ಅವನಿಗೆ ತುಂಬಾ ಗದರಿಸುತ್ತಾಳೆ. ಇದೆಲ್ಲವನ್ನು ಕೇಳಿ ಸೋನುಗೆ ತುಂಬಾ ದುಃಖ ಆಗುತ್ತೆ. ಕಾಡಿನ ಕಡೆಗೆ ಹೊರಡುತ್ತಾನೆ. ನಡೆಯುತ್ತಾ ನಡೆಯುತ್ತಾ ಅವನಿಗೆ ದಾರಿ ಕಾಣೋದಿಲ್ಲ. ಒಂದು ನದಿಯ ದಡದಲ್ಲಿ ಕುಳಿತುಕೊಳ್ಳುತ್ತಾನೆ. ಅರೆ, ನಾನು ಎಲ್ಲಿಗೆ ಬಂದ್ಬಿಟ್ಟೆ? ರಾಣಿಯ ಮದುವೆ ವಿಷಯದಲ್ಲಿ ಯೋಚಿಸ್ತಾ ಇರುವಾಗ ನಾನು ಮಾರ್ಗ ಮರೆತು ಬಿಟ್ಟೆನಾ? ಇಲ್ಲಿಂದ ನನ್ ಮನೆ ದಾರಿ ನನ್ಗೆ ಕಾಣ್ತಾ ಇಲ್ಲ. ಕತ್ತಲಾಗ್ತಾ ಇದೆ. ನಡೆದು ನಡೆದು ನನ್ಗೆ ಬಾಯಾರಿಕೆ ಆಗ್ತಿದೆ. ಅರೆ, ಒಳ್ಳೇದಾಯ್ತು, ಸಮೀಪದಲ್ಲಿ ನದಿ ಕಾಣ್ತಿದೆ. ಇದ್ರ ನೀರನ್ನೇ ಕುಡಿದು ಬಿಡ್ತೇನೆ. ಸೋನು ಆ ನದಿಯಲ್ಲಿ ನೀರು ಕುಡಿಯಲು ಕೈ ಹಾಕಿದಾಗ ಅಲ್ಲಿಂದ ಒಬ್ಬ ರಾಕ್ಷಸ ಎದ್ದು ನಿಲ್ಲುತ್ತಾನೆ. ಮತ್ತದನ್ನು ನೋಡಿ ಸೋನು ಹೆದರುಕೊಳ್ತಾನೆ. ಉಚ್ಚ ಮಾನವ, ನೀನು ಈ ನದಿಯ ನೀರನ್ನು ಕುಡಿಯುವಂತಿಲ್ಲ. ಯಾಕೆಂದ್ರೆ ಇನ್ನು ನದಿಯ ಅಧಿಕಾರ ನಂದು. ನನ್ನ ಅಪ್ಪಣೆ ವಿನ ಈ ನದಿಯ ನೀರನ್ನು ಯಾರು ಕುಡಿಯುವಂತಿಲ್ಲ. ನನ್ಗೆ ತುಂಬಾ ಬಾಯಾರಿಕೆ ಆಗ್ತಿದೆ. ನನ್ಗೆ ಸ್ವಲ್ಪ ನೀರು ಕೊಡಿ. ನೀರು ಕುಡಿದು ನೀನೇನ್ ಮಾಡ್ತಿ? ನಾನು ನಿನ್ನನ್ನು ತಿಂದು ಬಿಡ್ತೇನೆ. ತುಂಬಾ ದಿನದಿಂದ ಹಸಿದಿದ್ದೇನೆ ನಾನು. ದಯಮಾಡಿ ನನ್ನನ್ನು ಬಿಟ್ಟು ಬಿಡು. ಇಷ್ಟು ದಿನಗಳ ನಂತರ ಒಬ್ಬ ಮನುಷ್ಯ ಸಿಕ್ಕಿದ್ದಾನೆ. ಅವನನ್ನು ನಾನು ಬಿಟ್ಟು ಬಿಡ್ಲಾ? ಸಾಧ್ಯವಿಲ್ಲ. ಇವತ್ತು ನಾನು ನಿನ್ನನ್ನು ತಿಂದು ಬಿಡ್ತೇನೆ, ಮತ್ತೆ ನನ್ನ ಹಸಿವನ್ನು ನೀಗಿಸ್ತೇನೆ. ರಾಕ್ಷಸನ ಮಾತು ಕೇಳಿ ಸೋನು ಹೆದರುಕೊಳ್ತಾನೆ. ಅವನು ಅಳುತ್ತಿರುವುದನ್ನು ನೋಡಿ ರಾಕ್ಷಸ ಅವನನ್ನು ಕೇಳುತ್ತಾನೆ. ಹೇಳ್ತಾರೆ, ಸಾಯುವವರ ಅಂತಿಮ ಇಚ್ಛೆಯನ್ನು ಪೂರ್ಣಗೊಳಿಸಬೇಕು. ಹೇಳು, ನಿನ್ನ ಅಂತಿಮ ಇಚ್ಛೆ ಏನು? ನನ್ನ ಅಂತಿಮ ಇಚ್ಛೆಯನ್ನು ನೀವು ಪೂರ್ಣಗೊಳಿಸುವಂತಿಲ್ಲ. ನಾನು ನಿನ್ನ ಅಂತಿಮ ಇಚ್ಛೆಯನ್ನು ಖಂಡಿತ ಪೂರ್ಣಗೊಳಿಸ್ತೇನೆ. ಹೇಳು, ಏನು ಇಚ್ಛೆ ನಿಂದು? ನಾನೊಬ್ಬ ಬಡ ಮನುಷ್ಯ, ನನ್ಗೊಬ್ಳು ಮಗಳಿದ್ದಾಳೆ. ಅವಳ ಮದ್ವೆ ಮಾಡಿಸ್ಲಿಕ್ಕಿದೆ, ಸಂಬಂಧ ಆಗಿದೆ. ಆದ್ರೆ ಅವಳ ಸಂಬಂಧಿಕರು ವರದಕ್ಷಿಣೆ ಕೇಳ್ತಾ ಇದ್ದಾರೆ. ನನ್ನಲ್ಲಿ ವರದಕ್ಷಿಣೆ ಕೊಡಲು ಹಣ ಇಲ್ಲ. ವರದಕ್ಷಿಣೆ ಕೊಡದೇ ಇದ್ರೆ ಈ ಮದ್ವೆ ತುಂಡಾಗಿ ಬಿಡುತ್ತೆ. ನೀನೇನ್ ಬಯಸ್ತಿ? ನಾನು ಅವಳ ಮದ್ವೆ ಮಾಡ ಬಯಸ್ತೇನೆ. ವರದಕ್ಷಿಣೆಗೆ ಬೇಕಾದ ಹಣವನ್ನು ನೀನು ಕೊಡಬಹುದಾ? ಮದುವೆಯ ಮರುದಿನವೇ ನಾನಿಲ್ಲಿಗೆ ಬರ್ತೇನೆ, ಮತ್ತೆ ನೀನು ನನ್ನನ್ನು ಖುಷಿಯಲ್ಲಿ ತಿಂದು ಬಿಡು. ಸೋನುನ ಮಾತು ಕೇಳಿ ರಾಕ್ಷಸನ ಮನಸ್ಸು ಕರಗಹೋಗುತ್ತೆ. ಸರಿ, ತಗೋ ಹಣ, ಹೋಗು. ನಿನ್ನ ಮಗಳ ಮದುವೆಯನ್ನು ವಿಜೃಂಭಣೆಯಿಂದ ಪೂರೈಸು. ಆದ್ರೆ ಒಂದ್ ವಿಷಯ ನೆನಪಿರ್ಲಿ, ಮದುವೆಯ ಮಾರನೇ ದಿನ ನನ್ನ ಭೋಜನಕ್ಕಾಗಿ ನೀನು ಇಲ್ಲಿಗೆ ಬರಲೇಬೇಕು. ಬರದೇ ಇದ್ರೆ ನಾನು ನಿನ್ನ ಮನೆಗೆ ಬಂದು ನಿನ್ನ ಪರಿವಾರವನ್ನು ತಿಂದು ಬಿಡ್ತೇನೆ. ನಾನು ನಿಮ್ಗೆ ವಚನ ಕೊಡ್ತೇನೆ, ಮಗಳ ಮದುವೆ ಮಾಡಿ ಮಾರನೇ ದಿನವೇ ನಾನು ಇಲ್ಲಿಗೆ ಬಂದು ಬಿಡ್ತೇನೆ. ಸರಿ. ರಾಕ್ಷಸ ಕೊಟ್ಟಿದ್ದ ಹಣದಿಂದ ಸೋನು ತನ್ನ ಮಗಳ ಮದುವೆಯನ್ನು ಮಾಡುತ್ತಾನೆ. ಮಾರನೇ ದಿನ ಸೋನು ತಾನು ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲು ನದಿಯ ಕಡೆಗೆ ಹೊರಡುತ್ತಾನೆ. ನೆನ್ನೆ ತಾನೇ ಮಗಳು ಮದುವೆ ಮಾಡಿದ್ದೀವಿ, ಈಗ ಎಲ್ಲಿಗ್ ತಿರ್ಗೋ ಕೊಟ್ರಿ ನೀವು? ನೀನ್ ಸ್ವಲ್ಪ ಜಾಗ್ರತೆಯಲ್ಲಿರು ಮಮತಾ, ನನ್ ಹೋಗೋ ಸಮಯ ಬಂತು. ಈಗ ಎಲ್ಲಿಗ್ ಹೋಗ್ತಿದ್ದೀರಿ? ನನಗೆ ಜೋಪಾನ ಅಂತ ಹೇಳ್ತಿದ್ದೀರಿ? ಅದನ್ನ ನಾನು ಹೇಳೋಕ್ ಸಾಧ್ಯವಿಲ್ಲ. ಮೊದ್ಲಿಂದ ನೀವು ಎಲ್ಲಾ ವಿಷಯಗಳನ್ನ ಯಾವಾಗ ಹೇಳಿದ್ದೀರಾ? ಈಗ ಹೇಳ್ದಿದ್ರೆ ಅದರಿಂದ ನನ್ಗೇನು ಆಗೋದಿಲ್ಲ. ಸ್ವಲ್ಪ ಇರಿ, ನಿಮ್ಗೆ ಊಟ ರೆಡಿ ಮಾಡಿಕೊಡ್ತೀನಿ. ಮಮತಾ ಸೋನುಗೆ ಊಟ ರೆಡಿ ಮಾಡಿ ಕೊಡ್ತಾಳೆ. ಸೋನು ಆ ಊಟ ತಗೊಂಡು ಅದೇ ಕಾಡಿಗೆ ಹೋಗುತ್ತಾನೆ. ಆದ್ರೆ ಸಾಯುವ ಮೊದಲು ಅವನಿಗೆ ಊಟ ಮಾಡೋದಕ್ಕೆ ಮನ್ಸಾಗೋದಿಲ್ಲ. ಹಾಗಾಗಿ ಕಾಡಿನಲ್ಲಿ ಅವನು ಒಂದು ಮರದ ಕೆಳಗೆ ಕುಳಿತುಕೊಳ್ಳುತ್ತಾನೆ. ಈಗ ನನ್ನ ಜವಾಬ್ದಾರಿ ಪೂರ್ತಿಯಾಯ್ತು. ಮಗಳು ತನ್ನ ಮನೆಯಲ್ಲಿ ಸುಖ್ಯವಾಗಿರ್ತಾಳೆ, ಮತ್ತೆ ಮಮತಾ ಹೇಗಾದ್ರೂ ಜೀವನವನ್ನು ಸಾಗಿಸ್ತಾಳೆ. ಇನ್ನು ನನ್ನನ್ನು ರಾಕ್ಷಸ ತಿಂದ್ರು ನನ್ಗೇನು ಚಿಂತೆ ಇಲ್ಲ. ಆಗ ಅವನು ಅಲ್ಲೊಂದು ಅಳಿಲನ್ನು ನೋಡುತ್ತಾನೆ. ಅದು ತುಂಬಾ ಹಸಿವಿನಿಂದ ಒದ್ದಾಡುತ್ತಿರುತ್ತೆ. ಸೋನು ಆ ಎರಡು ಅಳಿಲುಗಳಿಗೆ ತನ್ನ ರೊಟ್ಟಿಯನ್ನು ತಿನ್ನಿಸುತ್ತಾನೆ. ರೊಟ್ಟಿಯನ್ನು ತಿಂದು ಆ ಅಳಿಲುಗಳು ಅಲ್ಲಿಂದ ಹೊರಡುತ್ತವೆ. ಇದ್ರಿಂದ ಸೋನುಗೆ ತುಂಬಾ ಖುಷಿಯಾಗುತ್ತೆ. ನನ್ಗೆ ತುಂಬಾ ಸಂತೋಷವಾಗ್ತಿದೆ. ಸಾಯೋಕ್ ಮುಂಚೆ ಒಂದು ಒಳ್ಳೆ ಕೆಲಸ ಮಾಡಿದೆ. ಒಬ್ಬ ಹಸಿದವನಿಗೆ ನಾನು ಊಟ ಕೊಟ್ಟೆ. ಸರಿ, ರಾಕ್ಷಸ ನನ್ನ ನಿರೀಕ್ಷೆಯಲ್ಲಿದ್ದಾನೆ. ನಾನಲ್ಲಿಗೆ ಹೋಗ್ಲೇಬೇಕು, ಇಲ್ಲಾಂದ್ರೆ ಮಮತಾಳ ಜೀವನವು ಅಪಾಯದಲ್ಲಿ ಬೀಳುತ್ತೆ. ಸೋನು ರಾಕ್ಷಸನನ್ನು ಭೇಟಿ ಮಾಡಲು ನದಿಯ ಕಡೆಗೆ ಹೊರಡುತ್ತಾನೆ. ಅಲ್ಲಿಗೆ ಹೋಗಿ ರಾಕ್ಷಸನನ್ನು ಕೂಗುತ್ತಾನೆ. ರಾಕ್ಷಸ್ ಜಿ, ಅರೆ ಓ ರಾಕ್ಷಸ್ ಜಿ, ನೀವೆಲ್ಲಿದ್ದೀರಿ? ಹಾಗಾದರೆ ನೀನು ಬಂದೇ ಬಿಟ್ಟೆ ಮಾನವ. ಹೌದು, ನಾನ್ ಬಂದ್ಬಿಟ್ಟೆ. ಇನ್ನು ನೀವು ನನ್ನನ್ನು ತಿಂದು ನಿಮ್ಮ ಹಸಿವು ನೀಗಿಸಬಹುದು. ನಿನ್ಗೆ ಇಲ್ಲಿಗೆ ಬರ್ಲು, ಹೆದರಿಕೆ ಆಗಿಲ್ವಾ? ನಾನ್ ನಿಮ್ಗೆ ವಚನ ಕೊಟ್ಟಿದ್ದೀನಲ್ಲ, ನನ್ನ ಮಗಳ ಮದುವೆ ಮಾಡಿ ಮಾರನೇ ದಿನ ಇಲ್ಲಿಗೆ ಬರ್ತೇನಂತ.
ಸೋನು, ನೀನು ಬಯಸ್ತಿದ್ರೆ ನನ್ನನ್ನು ಕೊಲ್ಲುವ ಉಪಾಯವನ್ನು ಮಾಡಬಹುದಿತ್ತು, ಆದ್ರೆ ನೀನು ಹಾಗೆ ಮಾಡಿಲ್ಲ. ಆದ್ರೆ ನೀನು ನಿನ್ನ ಮೃತ್ಯುವಿನೊಂದಿಗೆ ಸೇರಲು ಪುನೊಮ್ಮೆ ಬಂದ್ಬಿಟ್ಟೆ. ನನ್ನ ಮಗಳ ಮದುವೆ ಮಾಡ್ಲಿಕ್ಕಾಗಿ ನಾನು ನಿಮ್ಮಿಂದ ನನ್ನ ಸ್ವಲ್ಪ ಗಳಿಗೆ ಮತ್ತೆ ಸ್ವಲ್ಪ ಹಣ ತಗೊಂಡಿದ್ದೆ. ಅದರ ಬದಲಿಗೆ ನಾನು ನಿಮ್ಮಲ್ಲಿಗೆ ಬರೋ ವಚನವನ್ನು ಕೊಟ್ಟಿದ್ದೆ, ಹಾಗಾಗಿ ನಾನು ಇಲ್ಲಿಗೆ ಬಂದೆ. ನೀನ್ ತುಂಬಾ ಪ್ರಾಮಾಣಿಕನಾಗಿದ್ದೀಯಾ. ಸರಿ, ನೀನೊಂದು ನನ್ನ ಒಗಟಿಗೆ ಉತ್ತರ ಹೇಳು. ಸಾಯುವ ಕೊನೆ ಕ್ಷಣದಲ್ಲೂ ನೀನು ನನ್ನ ಪರೀಕ್ಷೆ ಮಾಡ್ತಿದ್ದೀಯಾ? ಹಾ. ಸರಿ ಕೇಳು, ಯಾವ ವಸ್ತು ಅದು? ಅದರಲ್ಲಿ ಎಲ್ಲದನ್ನು ಬರೆಯಲ್ಪಡುತ್ತೆ, ಆದ್ರೆ ಯಾರು ಅದನ್ನು ತಿಳಿಯೋದಿಲ್ಲ. ಸ್ವಲ್ಪ ಯೋಚಿಸಿ ಸೋನು ಉತ್ತರ ಕೊಡುತ್ತಾನೆ. ಇಸ್ಕಾ ಉತ್ತರ ನಸೀಬು. ನಸೀಬಲ್ಲಿ ಎಲ್ಲವನ್ನೂ ಬರೆದಿಡುತ್ತೆ, ಆದ್ರೆ ಅದನ್ನು ಯಾರು ಓದಲು ಸಾಧ್ಯವಿಲ್ಲ. ವಾಹ್, ಅತಿ ಉತ್ತಮ ಉತ್ತರ ನೀಡಿದೆ ನೀನು. ಪ್ರಾಮಾಣಿಕ ಮಾತ್ರವಲ್ಲ, ನೀನು ಜ್ಞಾನಿ ಕೂಡ ಆಗಿದ್ದಿ. ಅದೆಲ್ಲ ಸರಿ, ಆದ್ರೆ ಸ್ವಲ್ಪ ಸಮಯದಲ್ಲಿ ನನ್ನ ಜ್ಞಾನ ಮತ್ತು ಪ್ರಾಮಾಣಿಕತೆ ನಿಮ್ ಹೊಟ್ಟೆ ತುಂಬುತ್ತೆ. ನೀನು ಬಯಸುವುದಾದ್ರೆ ನಿನ್ನ ಪ್ರಾಣ ಉಳಿಸಬಹುದು. ಅದ್ಯಾಗೆ? ನಿನ್ನ ಪ್ರಾಣವನ್ನು ಉಳಿಸಲಿಕ್ಕಾಗಿ ನನ್ನ ಜಯ ಜಯಕಾರ ಮಾಡಬೇಕಾದೀತು. ಹೇಳು, ಶೈತಾನ್ ಜಿಂದಾಬಾದ್. ಇದು ಸಾಧ್ಯವಿಲ್ಲ. ಯಾವ ಪ್ರಾಮಾಣಿಕತೆಯಿಂದ ನಾನು ಸಾಯ್ಲಿಕ್ಕಾಗಿ ನಿನ್ನ ಬಳಿಗೆ ಬಂದಿದ್ದೇನೋ ಅಷ್ಟೇ ಪ್ರಾಮಾಣಿಕತೆಯನ್ನು ನನ್ನ ದೇವರನ್ನು ನಾನು ಪೂಜಿಸ್ತೇನೆ. ಸೋನುನ ಮಾತ್ ಕೇಳಿ ರಾಕ್ಷಸ ದೇವರಾಗಿ ಪರಿವರ್ತಿತನಾಗುತ್ತಾನೆ. ದೇವ್ರೆ, ನೀವ್ಯಾರು? ನಾನು ಈ ಕಾನನದ ದೇವರು. ನಾನು ನಿನ್ನ ಪರೀಕ್ಷೆ ಮಾಡ್ತಿದ್ದೆ. ನೀನು ಪ್ರಾಮಾಣಿಕ ಮಾತ್ರವಲ್ಲ, ಅಷ್ಟೇ ನೀನು ನನ್ನ ಭಕ್ತನಾಗಿದ್ದೆ, ಹಾಗೆ ಪರೋಪಕಾರಿಯಾಗಿದ್ದಿ. ನೀನು ನನ್ನ ಒಗಟಿಗೆ ಉತ್ತರ ಹೇಳಿದೆ. ಅಷ್ಟೇ ಅಲ್ಲ, ಒಂದು ಹಸಿದ ಅಳಿಲಿಗೆ ಊಟ ಸಹ ಕೊಟ್ಟಿದ್ದಿ. ನೀನು ತುಂಬಾ ಒಳ್ಳೆ ಹೃದಯವಂತಿಕೆಯ ಮನುಷ್ಯ. ನಾನು ನಿನ್ಗೆ ಜೀವದಾನ ನೀಡ್ತಿದ್ದೇನೆ, ನಾನು ನಿನ್ಗೆ ವರ ನೀಡ್ತಾ ಇದ್ದೇನೆ. ನೀನು ತುಂಬಾ ಧನವಂತನಾಗಿರುತ್ತಿ, ಹಾಗೆ ಪರೋಪಕಾರಿಯ ಕೆಲಸ ಮಾಡ್ತಾ ಇರುತ್ತಿ. ಎಲ್ಲಾ ಜನರು ನಿನ್ನನ್ನು ಉತ್ತಮ ಮನುಷ್ಯನೆಂದು ಹೇಳ್ತಾರೆ. ತಥಾಸ್ತು. ನಂತರ ಸೋನು ತನ್ನ ಮನೆಯ ಕಡೆಗೆ ಹೊರಡುತ್ತಾನೆ. ಅವನು ಮನೆ ತಲುಪಿದಾಗ ಅಲ್ಲೊಂದು ಸುಂದರವಾದ ಮನೆ ರೆಡಿಯಾಗಿರುತ್ತೆ. ಅದನ್ನೋಡಿ ಅವನಿಗೆ ಖುಷಿಯಾಗುತ್ತೆ. ಸೋನುವನ್ನು ನೋಡಿದ ಮಮತಾ ಖುಷಿಯಿಂದ ಅವನಿಗೆ ಹೇಳುತ್ತಾಳೆ, ನೀವ್ ಎಲ್ಲಿಗೆ ಹೋಗಿದ್ರಿ? ಇಲ್ಲಿ ತುಂಬಾ ಬದಲಾಗಿದೆ. ಇಲ್ ನೋಡಿ, ಇದು ನಮ್ಮ ಹೊಸ ದೊಡ್ಡ ಮನೆ. ಇದೆಲ್ಲ ಹೇಗಾಯ್ತು ನಿಮ್ ತಿಳಿದಿದ್ಯಾ? ಇಲ್ಲ, 2 ನಿಮಿಷ ನನ್ ಕಣ್ಮುಚ್ಚಿ ಕಣ್ಬಿಡೋದ್ರೊಳಗೆ ಇಷ್ಟೆಲ್ಲ ಆಗೋಗಿದೆ. ಇದೆಲ್ಲ ವನದೇವತೆಯ ಕೃಪೆ. ವನದೇವತೆ? ಸೋನು ಮಮತಾಳಿಗೆ ಎಲ್ಲವನ್ನೂ ಹೇಳುತ್ತಾನೆ. ಇದನ್ನು ಕೇಳಿ ಮಮತಾಳು ಖುಷಿಯಾಗುತ್ತಾಳೆ. ನಂತರ ಸೋನು ಮತ್ತು ಮಮತಾ ಇಬ್ರು ಖುಷಿಯಿಂದ ಪ್ರಾಮಾಣಿಕವಾಗಿ ತಮ್ಮ ಜೀವನವನ್ನು ನಡೆಸುತ್ತಾರೆ. ಬಲರಾಮ್ ತನ್ನ ನಾಯಿ ಬಾಬುವನ್ನು ತನ್ನ ಮಗ ವಿಕ್ಕಿಗಿಂತ ಜಾಸ್ತಿ ಪ್ರೀತಿಸುತ್ತಿದ್ದ. ವಿಕ್ಕಿಗೆ ಈ ವಿಷಯವಾಗಿ ಬಾಬು ಮೇಲೆ ತುಂಬಾ ಕೋಪ ಬರುತ್ತಿತ್ತು. ಅದು ತನ್ನ ತಂದೆ ಈ ನಾಯಿಯನ್ನು ಯಾಕಿಷ್ಟು ಪ್ರೀತಿಸುತ್ತಾರೆ ಎಂದು. ಒಂದು ದಿನ ವಿಕ್ಕಿ ತನ್ನ ತಂದೆ ಬಲರಾಮನ ಬಳಿ ಕೇಳುತ್ತಾನೆ, ಅಪ್ಪ, ನನಗೆ ಸ್ವಲ್ಪ ದುಡ್ಡು ಬೇಕಿತ್ತು. ನನ್ನ ಫ್ರೆಂಡ್ಸ್ ಜೊತೆ ನಾನು ಪಾರ್ಟಿ ಮಾಡಕ್ ಹೋಗ್ಬೇಕು. ದುಡ್ಡೇನು ಮರದ ಮೇಲೆ ಬೆಳೆಯುತ್ತಾ? ಯಾವಾಗ ನೋಡಿದ್ರು ನೀನ್ ನನ್ನ ಹತ್ರ ದುಡ್ಡು ಕೇಳ್ತಾ ಇರ್ತೀಯ? ನೀನೇ ಕಷ್ಟಪಟ್ಟು ದುಡಿ, ಸ್ವತಃ ಸಂಪಾದಿಸಿ ತಿನ್ನು. ಅಪ್ಪ, ನೀವು ನಂಗೆ ಖರ್ಚಿಗೆ ಕಾಸು ಕೂಡ ಕೊಡಕ್ಕಾಗಲ್ವಾ? ಆದ್ರೆ ಈ ನಾಯಿಗೋಸ್ಕರ ಇಷ್ಟೊಂದು ಖರ್ಚು ಮಾಡ್ತೀರಾ ನೀವು? ಇದಕ್ಕೆ ಹಾಕೊಳ್ಳೋದಿಕ್ಕೆ ತುಂಬಾ ದುಬಾರಿ ಬಟ್ಟೆಗಳನ್ನೂ ತಂದು ಕೊಡ್ತೀರಾ. ನಾನು ನಿಮ್ಮ ಮಗ ಅಲ್ವಾ? ಹೊಡಿತೀನಿ ಇದಕ್ಕಿನ್ನೊಂದ್ಸಲ. ನಾಯಿ ಅಂದ್ರೆ ನನಗಿದು ಮಗುವಿಗಿಂತ ಜಾಸ್ತಿ. ನಿನಗಿದರ ಬಗ್ಗೆ ಏನಾದರೂ ಗೊತ್ತಾ? ಇನ್ಮೇಲೆ ಇದಕ್ಕೆ ನಾಯಿ ಅನ್ನಬೇಡ. ಇದು ನನ್ನ ಮಗು, ನಾಯಿ ಅಲ್ಲ. ನಾಯಿನ ನಾಯಿ ಅಂದಿರಾ? ಇನ್ನೇನ್ ಹೇಳಕ್ಕಾಗುತ್ತೆ ಅಪ್ಪ, ಇಷ್ಟು ಖರ್ಚು ನನಗೆ ಮಾಡಿದಿದ್ರೆ ನಾನು ನಿಮ್ಮಲ್ಲಿ ತುಂಬಾ ಪ್ರೀತಿ ಮಾಡ್ತಿದ್ದೆ, ನಾಯಿಗಿಂತ ಜಾಸ್ತಿ. ಅರೆ ದಡ್ಡ, ನೀನ್ ನನ್ನ ಇಷ್ಟಪಡೋದಕ್ಕೆ ಕಾರಣ ನಾನು ನಿನ್ನ ಪಾಲನೆ ಪೋಷಣೆ ಮಾಡಿ ನಿನ್ ಮೇಲೆ ಖರ್ಚು ಮಾಡ್ತಾ ಇದ್ದೀನಿ ಅಂತ. ಆದ್ರೆ ಈ ಮೂಕ ಪ್ರಾಣಿ ಯಾವುದೇ ಆಸೆ ಇಲ್ಲದೆ ಮನಸ್ಸಿನಿಂದ ನನ್ನ ಪ್ರೀತಿಸುತ್ತೆ. ವಿಕ್ಕಿ ಕೋಪಗೊಂಡು ಉಪವಾಸ ಮಲಗುತ್ತಾನೆ. ಆ ರಾತ್ರಿ ಅವರ ಮನೆಗೆ ಕಳ್ಳರು ಬರ್ತಾರೆ. ಆಗ ಬಾಬು ಜೋರಾಗಿ ಹೊಗಳಿ ಎಲ್ಲರನ್ನೂ ಎಚ್ಚರಿಸುತ್ತಾನೆ. ಇದನ್ನು ನೋಡಿ ಕಳ್ಳರು ಓಡುತ್ತಾರೆ. ಆಗ ಬಲರಾಮ್ ಬಾಬುವನ್ನು ತಬ್ಬಿಕೊಂಡು ಹೀಗೆ ಹೇಳುತ್ತಾನೆ, ನನ್ನ ಕಂದ, ಇಲ್ಲಿ ಜವಾಬ್ದಾರಿನ ಅರ್ಥ ಮಾಡ್ಕೊಂಡಿರೋದು ನೀನೊಬ್ನೇ, ಮತ್ತೆ ನಿಸ್ವಾರ್ಥತೆಯಿಂದ ನನ್ನ ಪ್ರೀತಿಸ್ತೀಯ. ಆದರೆ ಕೆಲವರಿಗೆ ಪುಕ್ಸಟ್ಟೆ ಊಟ ತಿನ್ನೋದು ಮಾತ್ರ ಗೊತ್ತು. ಅವರು ಯಾವುದೇ ಕೆಲಸನೂ ಮಾಡೋದಿಲ್ಲ, ಜೀವನದಲ್ಲಿ ಏನು ಸಾಧಿಸ್ಬೇಕು ಅನ್ನೋದೂ ಇಲ್ಲ, ಬರೀ ಅಪ್ಪನ ದುಡ್ಡಲ್ಲೇ ಶೋಕಿ ಮಾಡ್ಕೊಂಡು ಇದ್ಬಿಡ್ತಾರೆ. ಸಾಕು ಅಪ್ಪ, ಇದು ಅತಿ ಆಯ್ತು. ನೀವು ನನ್ನ ಈ ನಾಯಿ ಜೊತೆ ಹೋಲಿಕೆ ಮಾಡ್ತಿದ್ದೀರಾ? ಇವತ್ತಿದ್ನ ನನ್ನ ಮನೆಯಿಂದ ಆಚೆ ಕಳ್ಸೇ ಕಳಿಸ್ತೀನಿ. ಏ ನಾಯಿ, ನಡಿ ಇಲ್ಲಿಂದ. ವಿಕ್ಕಿ ಬಾಬುವನ್ನು ಓಡಿಸಲು ಬಂದಾಗ ಬಲರಾಮ ಅವನನ್ನು ತಡೆಯುತ್ತಾನೆ. ನಿಂತ್ಕೋ, ನಿನಗೆಷ್ಟು ಧೈರ್ಯ ಇರಬಹುದು? ಬಾಬುನೇ ಮನೆಯಿಂದ ಹೊರ ಕಳಿಸ್ತೀಯಲ್ಲ,
ಹುಷಾರು, ಇನ್ಮುಂದೆ ಯಾವತ್ತಾದ್ರೂ ನೀನ್ ಈ ರೀತಿ ಯೋಚನೆ ಮಾಡಿದ್ರೆ ಪರಿಣಾಮ ತುಂಬಾ ಕೆಟ್ಟದಾಗಿರುತ್ತೆ. ಸಾಕು ಅಪ್ಪ, ಅತಿ ಆಯ್ತು. ಇವತ್ತಿಂದ ಈ ಮನೇಲಿ ಈ ನಾಯಿನೇ ಇರ್ಲಿ, ನಾನು ಇರೋದಿಲ್ಲ. ನಾನು ಈ ಮನೆ ಬಿಟ್ಟು ಹೋಗ್ತೀನಿ, ನೀವು ಈ ನಾಯಿ ಜೊತೆ ಖುಷಿಯಾಗಿರಿ, ನೋಡ್ತೀನಿ ಇದು ನಿಮ್ಮ ಕಷ್ಟ ಕಾಲದಲ್ಲಿ ಹೇಗ್ ಸಹಾಯ ಮಾಡುತ್ತೆ ಅಂತ. ಆಯ್ತು, ನಿನಗೆ ಹೋಗ್ಬೇಕನ್ಸಿದ್ರೆ ಹೋಗೋ, ಆದ್ರೆ ನೆನ್ಪಿಟ್ಕೋ, ನಾನು ನನ್ನ ಪೂರ್ತಿ ಆಸ್ತಿಯಿಂದ ನಿನಗೆ ಒಂದು ರೂಪಾಯಿನೂ ಕೊಡೋದಿಲ್ಲ. ನೋಡ್ತೀನಿ ನಿನ್ನ ಈ ಹೋರಾಟ ಎಷ್ಟು ದಿನ ನಡೆಯುತ್ತೆ ಅಂತ. ವಿಕ್ಕಿ ಮನೆ ಬಿಟ್ಟು ಹೋಗಲು ಮುಂದಾಗುತ್ತಾನೆ. ಆಗ ಬಾಬು ವಿಕ್ಕಿಯನ್ನು ತಡೆಯಲು ಪ್ರಯತ್ನಿಸುತ್ತಾನೆ, ಆದರೆ ವಿಕ್ಕಿ ಅದಕ್ಕೆ ಹೊಡೆದು ಅಲ್ಲಿಂದ ಹೋಗುತ್ತಾನೆ. ಹೋಗುತ್ತಿರುವ ವಿಕ್ಕಿಯನ್ನು ಬಾಗಿಲ ಬಳಿ ನಿಂತಿರುವ ಬಾಬು ನೋಡುತ್ತದೆ. ಅದರ ಕಣ್ಣುಗಳಿಂದ ಹನಿಗಳು ಬೀಳುತ್ತಿರುತ್ತವೆ. ವಿಕ್ಕಿ ಹೋಗುತ್ತಿರುವಾಗ ಪಕ್ಕದ ಮನೆಯ ರಾಮು ಕಾಕ ನಿಲ್ಲಿಸಿ ಕೇಳುತ್ತಾರೆ. ಮಗೋರಿಕೆ, ಅಪ್ಪ ಮೇಲೆ ಯಾರಾದ್ರೂ ಕೋಪ ಮಾಡ್ಕೋತಾರಾ? ಕೊನೆಗೆ ನಿನ್ನ ಪ್ರೀತಿ ಮಾಡೋದು ನಿಮ್ಮಪ್ಪನೇ ಅಲ್ವಾ? ನಿನ್ನ ಒಳ್ಳೇದಕ್ಕೆ ಹೇಳಿರ್ತಾರೆ. ತಾತ ಏನಪ್ಪನೋ ಏನು ಒಳ್ಳೇದೋ, ನಿಮ್ಗೆ ಅರ್ಥ ಆಗಲ್ಲ. ಅವರು ನಂಗೆ ಅಪ್ಪ ಅಲ್ಲ, ಅಪ್ಪನ ಹೆಸರಲ್ಲಿರೋ ಕಲ್ಲು. ಅವ್ರು ನನಗಿನ್ನ ಜಾಸ್ತಿ ಅವ್ರ ನಾಯಿನೇ ತುಂಬಾ ಪ್ರೀತಿಸ್ತಾರೆ ತಾತ. ಇವತ್ ನಾನು ಅವ್ರ ಹತ್ರ ಒಂದ್ ಸ್ವಲ್ಪ ಹಣ ಕೇಳ್ದೆ, ಅವರು ನನ್ನ ಮನೆಯಿಂದ ಓಡಿಸ್ಬಿಟ್ರು ತಾತ. ಮಗು ಕೂತ್ಕೋ, ನಾನು ನಿಮಗೆ ಒಂದು ಕತೆ ಹೇಳ್ತೀನಿ. ಒಂದ್ ಹಳ್ಳಿಲಿ ಒಬ್ಬ ರೈತ ಇದ್ದ. ಅವನು ಸೇಟು ಹತ್ರ ಕೆಲಸ ಮಾಡ್ತಿದ್ದ. ಸೇಟು ತುಂಬಾ ದೊಡ್ಡ ಮೋಸಗಾರ. ಒಂದಿನ ಆ ರೈತನ ಮಗ ಹುಷಾರ್ ತಪ್ಪದ. ಅವನಿಗೆ ಹಣದ ಅವಶ್ಯಕತೆ ಬಂತು. ಅವನು ಆ ಸೇಟು ಬಳಿ ಹೋದ. ಸೇಟು ಅವರೇ, ನನ್ನ ಮಗನ ಆರೋಗ್ಯ ತುಂಬಾ ಹಾಳಾಗಿದೆ, ನನಗೆ ದುಡ್ಡಿನ ಅವಶ್ಯಕತೆ ಇದೆ, ನನಗೆ ಸ್ವಲ್ಪ ಸಾಲ ಕೊಡಿ. ಒಳ್ಳೇದು, ನಿನ್ ಮಗನ್ಗೆ ಹುಷಾರಲ್ಲ, ಹಾಗಾಗಿ ನಿನಗೆ ಹಣದ ಅವಶ್ಯಕತೆ ಬಂದಿದೆ ಅಲ್ವಾ? ಅರೆ ಅಣ್ಣ, ಗ್ಯಾರಂಟಿ ಇಲ್ದಿರ ನಿಂಗೆ ಹೇಗಪ್ಪ ಕಾಸು ಕೊಡ್ಲಿ ನಾನು? ನಿನ್ನ ಹತ್ರ ಗಿರ್ವಿ ಇಡೋದಿಕ್ಕೆ ಏನಾದ್ರೂ ಇದೆಯಾ? ಒಂದ್ ವೇಳೆ ಇದ್ರೆ ಗಿರ್ವಿ ಇಟ್ಟು ಕಾಸು ಇಸ್ಕೊಂಡ್ ಹೋಗು, ನನ್ ಕಾಸು ಕೊಡ್ತೀನಿ. ಆ ಕಷ್ಟದಲ್ಲಿದ್ದ ರೈತನು ತನ್ನ ಮಗನ ಚಿಕಿತ್ಸೆಗೋಸ್ಕರ ತನ್ನ ಮನೆಯ ಜಮೀನಿನ ಪತ್ರವನ್ನು ಅಡವಿಟ್ಟು ಸೇಟುವಿನ ಬಳಿ ತನಗೆ ಬೇಕಾದಷ್ಟು ಹಣವನ್ನು ತೆಗೆದುಕೊಳ್ತಾನೆ ಮತ್ತು ಆ ಹಣದಿಂದ ತನ್ನ ಮಗನನ್ನು ಗುಣಪಡಿಸುತ್ತಾನೆ. ಸ್ವಲ್ಪ ತಿಂಗಳ ನಂತರ ಆ ರೈತ ಹಣವನ್ನು ಹೊಂದಿಸಿಕೊಂಡು ತನ್ನ ಪತ್ರವನ್ನು ಬಿಡಿಸಿಕೊಳ್ಳಲು ಬರುತ್ತಾನೆ. ಸೇಟು ಅವರೇ, ತಗೊಳ್ಳಿ ನಿಮ್ಮ ದುಡ್ಡು. ಈಗ ನೀವು ನನ್ನ ಮನೆ ಮತ್ತು ಜಮೀನಿನ ಆಸ್ತಿ ಪತ್ರಗಳನ್ನು ಹಿಂದಿರುಗಿಸಿ. ಆಸ್ತಿ ಪತ್ರ? ಯಾವ ಆಸ್ತಿ ಪತ್ರ ಅಣ್ಣ? ನಾನು ನಿನ್ನ ಹತ್ರ ಯಾವ ಪತ್ರ ಇಸ್ಕೊಂಡಿಲ್ವಲ್ಲ. ಸುಳ್ಳು ಹೇಳ್ಬೇಡಿ ಸೇಟು, ನಾನು ಭಿಕಾರಿ ಆಗ್ಬಿಡ್ತೀನಿ. ನೀನ್ ಭಿಕಾರಿ ಇದ್ರೆ ನಾನೇನ್ ಮಾಡ್ಲಿ ಅಣ್ಣ? ವ್ಯಾಪಾರದಲ್ಲಿ ಯಾವತ್ತಾದ್ರೂ ಸುಳ್ಳು ಹೇಳಕ್ಕಾಗುತ್ತಾ? ನನ್ನ ಹತ್ರ ನಿಂದ ಯಾವುದೇ ಪತ್ರ ಕೂಡ ಇಲ್ಲ. ಹೀಗೆ ಹೇಳ್ಬೇಡಿ ಸೇಟು, ಅದು ನನ್ನ ಪೂರ್ವಜರ ಸಂಪತ್ತು. ಅವಶ್ಯಕತೆ ಇದ್ದಿದ್ದಕ್ಕೆ ನಾನು ನಿಮ್ಮ ಬಳಿ ಗಿರ್ವಿ ಇಟ್ಟಿದ್ದೆ. ನನಗೆ ನನ್ನ ಆಸ್ತಿ ಪತ್ರಗಳನ್ನು ಹಿಂದಿರುಗಿಸಿ ಸೇಟು. ಅರೆ ಅಣ್ಣ, ನಿಂಗೇನು ಹುಚ್ಚಿಡ್ದಿದ್ಯಾ? ಸ್ವಲ್ಪ ಹಣಕ್ಕೋಸ್ಕರ ತನ್ನ ಪೂರ್ತಿ ಆಸ್ತಿಯನ್ನು ಯಾರಾದ್ರೂ ಅಡ ಇಕ್ತಾರಾ ಅಣ್ಣ? ಅರ್ಥ ಇಲ್ದೆ ಇರಂಗ್ ಮಾತಾಡ್ತೀಯಲ್ಲ ಅಣ್ಣ, ಇಲ್ಲಿಂದ ಹೊರಡಿ ಬೇಗ. ನಮ್ಮ ಹತ್ರ ನಿಂದ ಯಾವುದು ಪತ್ರ ಇಲ್ವೇ ಇಲ್ಲ ಅಣ್ಣ. ಆ ರೈತ ತುಂಬಾ ಬೇಡ್ಕೊಂತಾನೆ, ಆದ್ರೆ ಆ ಸೇಟು ಅವನ ಮಾತನ್ನ ಕೇಳಿಸ್ಕೊಳ್ಳೋದೇ ಇಲ್ಲ. ಕೊನೆಗೆ ಆ ರೈತ ಬೇಜಾರಲ್ಲಿ ಮನೆ ಬರ್ತಾನೆ. ಅವನು ಕುಗ್ಗೋಗಿದ್ದ. ಮತ್ತವನು ಒಬ್ಬ ಗೌಡ್ರ ಹತ್ರ ಹೋಗ್ತಾನೆ, ಮತ್ತೆ ನಡೆದಿದ್ದನ್ನೆಲ್ಲ ಅವ್ರ ಹತ್ರ ಹೇಳ್ದಾನೆ. ಮಗ, ಏನ್ ಚಿಂತೆ ಮಾಡಬೇಡ, ದೇವ್ರೆಲ್ಲ ಒಳ್ಳೇದ್ ಮಾಡ್ತಾನೆ. ಆ ಗೌಡ ಈ ರೀತಿ ಹೇಳ್ಬೇಕಾದ್ರೆ ಒಂದು ಪುಟ್ಟ ನಾಯಿ ಮರಿಯಾಗಿ ಪತ್ರನ ಬಾಯಲ್ಲಿ ಕಚ್ಕೊಂಡು ಆ ರೈತನ ಹತ್ರ ಬರುತ್ತೆ. ರೈತ ಪತ್ರನ ತೆಗೆದು ಓದ್ತಾನೆ, ಅದು ಅವನ ಆಸ್ತಿ ಪತ್ರ ಆಗಿತ್ತು. ಆ ರೈತ ನಾಯಿನ ತಪ್ಕೋತಾನೆ, ಮತ್ತೆ ನಾಯಿನು ಪತ್ರನು ತಗೊಂಡು ಆ ಊರಿಂದನೇ ಬಂದ್ಬಿಡ್ತಾನೆ. ಸ್ವಲ್ಪ ದಿನ ಆದ್ಮೇಲೆ ಆ ರೈತ ಬೇರೆ ಊರಿಂದನೇ ಆ ಜಮೀನನ್ನ ಮಾರ್ಬಿಡ್ತಾನೆ, ಮತ್ತೊಂದು ಹೊಸ ಕಾರ್ಖಾನೆ ಶುರು ಮಾಡ್ತಾನೆ. ಆ ರೈತ ನಾಯಿನ ತನ್ನ ಮಗನಿಗಿಂತ ತುಂಬಾ ಹೆಚ್ಚಾಗಿ ಪ್ರೀತಿಸಕ್ ಶುರು ಮಾಡ್ದ. ಯಾಕಂದ್ರೆ ಆ ನಾಯಿ ಅವ್ರ ಪೂರ್ವಜರ ಆಸ್ತಿಯನ್ನ ಕಾಪಾಡಿರುತ್ತೆ. ತಾತ, ನಾಯಿ ಎಷ್ಟು ಸಹಾಯ ಮಾಡ್ತಲ್ವಾ? ಆದ್ರೆ ಈ ಕತೆನ ನೀವು ನಂಗೆ ಯಾಕೆ ಹೇಳಿದ್ರಿ? ಯಾಕಂದ್ರೆ ಆ ಕತೆ ನಿಮ್ಮ ತಂದೆದೆ. ಆ ರೈತ ಬೇರೆ ಯಾರು ಅಲ್ಲ, ನಿಮ್ಮ ಅಪ್ಪನೇ. ಮತ್ತೆ ಆ ನಾಯಿ ಕೂಡ ಅದೇ. ನಿಮ್ಮ ಅಪ್ಪನ ಇಡೀ ಆಸ್ತಿಯನ್ನ ಸೇಟುವಿಂದ ಕಾಪಾಡಿದ್ದು ಬಹುಶಃ ನಿಮಗೆ ಈಗ ಅರ್ಥ ಆಗಿರುತ್ತೆ, ನಿಮ್ಮಪ್ಪ ನಾಯಿನ ಯಾಕಿಷ್ಟು ಪ್ರೀತಿ ಮಾಡ್ತಾರೆ ಅಂತ. ಇದನ್ನು ಕೇಳಿದ ವಿಕ್ಕಿ ಅಳಲು ಶುರು ಮಾಡ್ತಾನೆ. ನನ್ನ ತಂದೆ ನನ್ನ ಪ್ರಾಣ ಕಾಪಾಡೋದಕ್ಕೋಸ್ಕರ ತನ್ನ ಇಡೀ ಆಸ್ತಿಯನ್ನ ಗಿರ್ವಿ ಇಟ್ಟಿದ್ರ. ಆದ್ರೆ ನಾನು ಅವ್ರು ನನ್ನ ಪ್ರೀತಿಸೋದೇ ಇಲ್ಲ ಅಂತ ತಪ್ಪು ತಿಳ್ಕೊಂಡು ಅವ್ರ ಜೊತೆ ನಾನು ಜಗಳ ಮಾಡ್ಕೊಂಡ್ ಬಂದೆ. ಆ ದಿನ ಬಾಬುವಿನ ನಿಯತ್ತು ವಿಕ್ಕಿಗೆ ತಿಳಿದು ಬಂತು.
ಅವನು ಓಡುತ್ತಾ ತನ್ನ ತಂದೆಯ ಬಳಿ ಹೋಗುತ್ತಾನೆ. ಮತ್ತೆ ಅವರನ್ನು ತಬ್ಬಿಕೊಂಡು ಹೇಳುತ್ತಾನೆ, ಅಪ್ಪಾಜಿ ನನ್ನನ್ನು ಕ್ಷಮಿಸಿ, ನಾನು ನಿಮ್ಮ ಬಗ್ಗೆ ಎಷ್ಟು ತಪ್ಪಾಗಿ ತಿಳ್ಕೊಂಡಿದ್ದೆ. ಮತ್ತೆ ವಿಕ್ಕಿ ಬಾಬುವಿನ ಮುಂದೆ ಕೈ ಜೋಡಿಸಿ ಹೇಳುತ್ತಾನೆ, ಬಾಬು ನಾನು ನಿನ್ನನ್ನು ಪ್ರಾಣಿ ಎಂದುಕೊಂಡಿದ್ದೆ, ಆದರೆ ಇವತ್ತು ನನ್ನ ಕಣ್ಣು ತೆರೆದಿದೆ, ನೀನು ನಮಗೆ ದೇವರ ಹಾಗೆ, ನನ್ನನ್ನು ಕ್ಷಮಿಸು ನನ್ನ ಸಹೋದರ, ನನ್ನನ್ನು ಕ್ಷಮಿಸು. ಇದನ್ನೆಲ್ಲ ನೋಡಿ ವಿಕ್ಕಿಯ ತಂದೆಯ ಕಣ್ಣಲ್ಲಿ ನೀರು ತುಂಬಿತು. ಅವರು ತುಂಬಾ ಪ್ರೀತಿಯಿಂದ ವಿಕ್ಕಿಯನ್ನು ತಬ್ಬಿಕೊಂಡರು. ಕಂದ, ಇವತ್ತಿನವರೆಗೂ ನಾನು ಈ ಸತ್ಯವನ್ನ ಯಾರತ್ರನು ಹೇಳಿರಲಿಲ್ಲ, ಯಾಕಂದ್ರೆ ನನ್ನ ಬಾಬುವಿನ ಮೇಲೆ ಕಳ್ಳತನದ ಆರೋಪ ಬರ್ದೇ ಇರ್ಲಿಂತ. ಮತ್ತೆ ನಾನು ಬಯಸಿದ್ದೆ ನೀನು ಕಷ್ಟಪಟ್ಟು ದುಡಿಲಿ ಅಂತ. ಆದ್ರಿಂದ ನಾನು ಈ ವಿಷಯವನ್ನ ಯಾರಿಗೂ ಹೇಳಿರ್ಲಿಲ್ಲ. ಮಗನೇ, ನಾನು ನಿಂಗೆ ಹೇಳ್ಬಾರ್ದಾಗಿತ್ತು, ಆದರೆ ತಂದೆ ಮಗನ ಮಧ್ಯೆ ಈ ಮನಸ್ತಾಪವನ್ನು ನೋಡಿ ನಂಗೆ ದಾರಿ ತೋರಿಸ್ಲಿಲ್ಲ, ಅದಕ್ಕೆ ನಾನು ಹೇಳಿದ್ದು. ತಾತ, ಒಂದ್ ವೇಳೆ ನೀವು ಈ ಕಥೆನ ನನ್ಗೆ ಹೇಳಿರ್ಲಿಲ್ಲ ಅಂದಿದ್ರೆ ನನ್ಗೆ ಈ ನಾಯಿಯ ಸಹಾಯ ಹೇಗ್ ಗೊತ್ತಾಗ್ತಿತ್ತು? ಇವತ್ತಿಂದ ನಾನು ಇದನ್ನ ನಾಯಿ ಅಲ್ಲ ಬಾಬು ಅಂತ ಕರಿತೀನಿ. ಬಾಬು, ಐ ಲವ್ ಯು. ಒಂದು ನಾಯಿಯ ನಿಯತ್ತಿನ ಕತೆ ತಂದೆ ಮತ್ತು ಮಗನ ನಡುವಿನ ಪ್ರೀತಿಯನ್ನು ಹೆಚ್ಚಿಸಿತು. ಮತ್ತೆ ನಾಯಿ ಬಾಬು ಮತ್ತಷ್ಟು ಗರ್ವದೊಂದಿಗೆ ಅವರ ಜೊತೆ ವಾಸಿಸುತ್ತಿತ್ತು. ವಿಕ್ಕಿಯು ಅದನ್ನು ಸಹೋದರನಂತೆ ಪ್ರೀತಿಸಲು ಶುರು ಮಾಡಿದ. ಈಗ ಮೂವರು ಸಂತೋಷದಿಂದ ಜೊತೆಯಲ್ಲಿದ್ದಾರೆ.